ಶರಣು ಬುದ್ಧಿ. ಶರಣು ಶರಣು ಬನ್ನಿ. ಎಲ್ಲಿಂದ ಬಂದಿದ್ದೀರಾ? ಶಿವಮೊಗ್ಗ ಬುದ್ಧಿ. ಈ ಕಬ್ಬಾಳ ಕ್ಷೇತ್ರಕ್ಕೆ ಬರ್ಬೇಕು, ಕಬ್ಬಾಳಮ್ಮನ ದರ್ಶನ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ಅನ್ಕೊಂತ ಇದ್ದೆ ಬುದ್ಧಿ. ಬರಕ್ಕೆ ಆಗ್ತಿರ್ಲಿಲ್ಲ ಬುದ್ಧಿ, ಆದ್ರೆ ಇವತ್ತು ನಮ್ಮ ಮನೆಯವರು ಬಿಡ್ದೇನೆ ಎಳ್ಕೊಂಡು ಬಂದೇ ಬಿಟ್ರು ನೋಡಿ. ಬಹಳ ಸಂತೋಷನಪ್ಪ, ಈ ತಾಯಿ ಮಹಿಮೆನೇ ಅಂತದ್ದಪ್ಪ. ಅವಳಿಗೆ ಇಷ್ಟ ಆಯ್ತು ಅಂದ್ರೆ ಎಲ್ಲೇ ಇರ್ಲಿ ಯಾರೇ ಆಗಿರ್ಲಿ ತನ್ನಲ್ಲಿಗೆ ತಾನೇ ಕರ್ಸ್ಕೊಂಡ್ ಬಿಡ್ತಾಳೆ. ಹೌದು ಬುದ್ಧಿ, ಆ ತಾಯಿನ ಎಲ್ರೂ ಕೊಂಡಾಡ್ತಾರೆ. ಅವಳನ್ನ ಕಣವೆ ಕಬ್ಬಾಳಿ, ಬೆಟ್ಟದ ಕಬ್ಬಾಳಿ, ಸತ್ಯವಂತೆ ಕಬ್ಬಾಳಿ ಅಂತೆಲ್ಲ ಕರೀತಾರೆ. ಹಾಗೆ ಈ ತಾಯಿನ ಕಳ್ಳನಿಗೊಲಿದ ಕಬ್ಬಾಳಮ್ಮ ಅಂತ ಕರೀತಾರಲ್ಲ, ಹಾಗಾದ್ರೆ ಈ ತಾಯಿ ಕಳ್ಳರಿಗೂ ಒಲಿತಾಳ? ಅರಿಯದೇ ತಾನ್ ಮಾಡಿದ ತಪ್ಪನ್ನ ಒಪ್ಕೊಂಡು ಆ ತಾಯಿ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟು ಮಾಡಿದ ತಪ್ಪನ್ನ ಮತ್ತೊಮ್ಮೆ ಮಾಡಲ್ಲ ಅಂತ ಬೇಡ್ಕೊಂಡ್ರೆ ತಾಯಿ ಖಂಡಿತ ಒಲಿತಾಳೆ. ಅದಕ್ಕೆ ಒಬ್ಬ ಕಳ್ಳನ ಉದಾಹರಣೆನೇ ಇಲ್ವೇ? ಯಾರ ಸ್ವಾಮಿ ಆ ಕಳ್ಳ? ಆ ಕಳ್ಳ ಇದೇ ಕಬ್ಬಾಳಲ್ಲೇ ಹುಟ್ಟಿದವನು, ತಾಯಿಗೆ ಒಬ್ನೇ ಮಗ. ತಿಳುವಳಿಕೆ ಇಲ್ದೇ ಇರೋ ವಯಸ್ಸಲ್ಲೇ ಕಳ್ತನನ ಕಲ್ತ್ಕೊಂಡು ಅದರಲ್ಲೇ ನಿಸ್ಸೀಮನಾಗ್ಬಿಟ್ಟ, ಮಹಾಪ್ರಚಂಡ. ಆದ್ರೂ ಅವನಲ್ಲಿ ಒಳ್ಳೆತನ ಇತ್ತು, ಪುಂಡಾಟ್ಕೆ ಮಾಡ್ಕೊಂಡು ಊರ್ನವ್ರನ್ನೆಲ್ಲ ಗೋಳೈಕೊಂತಿದ್ದ. ಹೀಗಿರ್ಬೇಕಾದ್ರೆ ಒಂದಿವ್ಸ ಗುಡಿಗೆ ಸತ್ಯಾದೇವಿ ಇವಳು ಕಬ್ಬಾಳಮ್ಮ, ಕಲಿಯುಗದ ಕಲ್ಪ ತರುವಾಗವಳೆ ಬೇಡಿದ ವರಗಳ ಕೊಡುತ್ತಾಳೆ. ಹೊಯ್ ಗುಂಡಾರ ಕಥನ ರುಂಡ ಚೆಂಡಾಡಿ ಬಾರಿ ಕೊಂಡದಲ್ಲಿ ಒಕ್ಕಳಿಯಾಡಿ ಮಹಿಮೆಯ ತೋರಿ ಮೆರೆದವಳೆ ಕರುನಾಡ ಪುಣ್ಯ ಭೂಮಿ ಮಾಡವಳೆ. ಏನಂದ ಏನ್ ಚೆಂದ ಕಬ್ಬಾಳಮ್ಮ, ಕಲಿಯುಗದ ಕಲ್ಪ ತರುವಾಗವಳೆ ಬೇಡಿದ ವರಗಳ ಕೊಡುತ್ತಾಳೆ. ಜನ ತೀರ್ಥ ವರವಾಗಿ ಕೊಟ್ಟಂತೆ ಮಹೇಶ್ವರ, ಹೋಯ್ ಮುತ್ತೆತ್ತ ರಾಯ ದರ್ಶನ ನೀಡಿ ಕಬ್ಬಾಳಿಗ ದಾರಿಯ ತೋರಿದರಂತೆ ಸಾಧು ಭೀಮೇಶ್ವರನ. ತಾಯಿ ಪಗಡೆಯಲ್ಲಿ ಸೋಲಿಸಿದ ದುಷ್ಟ ಶಕ್ತಿಗಳನ್ನು ಬರಿಯಮ್ಮ ದೇವಿ ಎದುರಲ್ಲಿ ತಮ್ಮ ಭೈರವ ಬಸವ ಎಡಬಲದಲ್ಲಿ ನೆಲೆಸಿ ಗಂಡ ರಂಗಪ್ಪ ಗರುಡ ಗಂಬವಾದ. ಅಲ್ಲಲ್ಲಲ್ಲ ಏನಂದ ಏನ್ ಚಂದ ಕಬ್ಬಾಳಮ್ಮ, ಆದಿಶಕ್ತಿ ತಾಯಿ ಬಂದೋಳೆ ಕೊಂಗ ನಾಡಿಂದ ಗಂಧದ ಗುಡಿಗೆ. ಮಕ್ಕಳನ್ನೇ ಕಲ್ ಮಾಡಿದ ಕಬ್ಬಾಳವ್ವ, ಓಯ್ ಸುಳ್ಳು ಮೋಸ ಮಾಡಿ ಆಣೆ ಮಾಡೋ ಜನಕ್ಕೆ ಬಾಳೆಲ್ಲ ಗೋಳ
ರಂಗರಾಜನ ಜ್ಞಾನದ ಕಣ್ತೆರೆಸಿ ಕೊಂಡ ಬಂಡಿ ಬಾಯಿ ಬೀಗ ಸಿಡಿಯನ್ನೇ ಆಡಿ ಮೆರೆದವಳೆ ಕಬ್ಬಾಳವ್ವ ಕಣಿವೆಯಲ್ಲಿ. ಹೋಯೇ ನಂದ ಏನ್ ಚಂದ ಕಬ್ಬಾಳವ್ವ, ಆದಿಶಕ್ತಿ ತಾಯಿ ಬಂದವಳೆ ಕೊಂಗನಾಡಿಂದ ಗಂಧದ ಗುಡಿಗೆ, ಸತ್ಯಾದೇವಿ ಇವಳೆ ಕಬ್ಬಾಳವ್ವ ಕಲಿಯುಗದ ಕಲ್ಪ ತರುವಾಗವಳೆ, ಬೇಡಿದ ವರಗಳ ಕೊಡುತ್ತಾಳೆ ಆದಿಶಕ್ತಿ ತಾಯಿ ಬಂದವಳೆ ಕೊಂಗನಾಡಿಂದ ಕರುನಾಡಿಗೆ. ಏ ಚಂದ ಏನಂದ ಕಬ್ಬಾಳಮ್ಮ. ಏ ಮೈಲಾರಿ ಅಲ್ಲೋಡ್ಲ ಸೋಬನ್ ಗಂಡ, ಅದೇನೋ ಹೇಳ್ತಾರಲ್ಲ ಮಳೆ ಹನಿ ನಿಂತರು ಮರದನಿ ನಿಲ್ಲ ಅಂತ, ಹಂಗಾಯ್ತು ಅವ್ನ ಕತೆ. ನಿನ್ ಹಾಡ್ ನಿಂತರು ಅವನ್ ಹಾಡ್ ನಿಲ್ಲ ನೋಡು. ಹೋಗಿ ಕರ್ಕೊಂಡ್ ಬನ್ನಿ, ನಾನ್ ಎಲ್ರಿಗೂ ಉಣ್ಣ ಕಡಿಮೆ ಮಾಡ್ತೀನಿ. ಹೋಗಿ ಹೋಗಿ ಬರಪ್ಪ, ಹೋಗೋಣ ಬೇಗ ಬಂದ್ಬಿಡ್ರ, ಮಾಡ್ಬೇಡಿ. ಏನ್ ಚಂದ ಏನಂದ ಕಬ್ಬಾಳಮ್ಮ, ಏನ್ ಚಂದ ಏನಂದ ಕಬ್ಬಾಳಮ್ಮ, ಏನ್ ಚಂದ ಏನಂದ, ಏನ್ ಚಂದ ಏನಂದ, ಏನಂದ ಏನ್ ಚಂದ. ಯಾರ್ಲದು ಸೋಮನ್ ಕಂಡೆ ಉಣದಕ್ ಸಾಕು, ನಡಿ ಉಣ್ಣಕ್ಕೂಮ್ಮ. ಏ ರಂಗಪ್ಪ, ನಾನ್ ಬಂದಾಗಿಂದ ಕೇಳ್ತಾನೆ ಇದ್ದೀನಿ, ನಮ್ ಸಿದ್ದಣ್ಣನ ಸೋಮನದ ಗಂಡು ಸೋಮನದ ಗಂಡು ಅಂತಿರಲ್ಲ ಯಾಕೆ? ಅದೊಂದು ಅದೇನ್ ಹೇಳ್ರಪ್ಪ, ನಾವು ಸಂತೋಷ ಪಡೋಣ. ನಮ್ ಸಿದ್ದಣ್ಣನ್ಗೆ ಒಂದಲ್ಲ ಎರಡಲ್ಲ ಅಂತ 27 ಮದುವೆ, ಆದ್ರೆ ಬಂದ್ ಬಂದ್ ಹುಡುಗಿರೆಲ್ಲ ಆವತ್ತಿಂದ 50 ಗಂಟೆ ಸಿದ್ದಣ್ಣ ಸೋಬಂದ್ ಗಂಡ. ಅದಿರ್ಲಿ ಮೈಲಾರಿ, ನೀನ್ ನಮ್ ಜೊತೆನೆ ಇದ್ರುವೆ ಇಷ್ಟ್ ಚೆನ್ನಾಗಿ ಹಾಡ್ತೀಯ ಕುಣಿತೀಯ ಅಂತ ನಮಗ್ ಗೊತ್ತಿರ್ಲಿಲ್ಲ ನೋಡ. ಅದೇನಾದ್ರು ಆಗಿರ್ಲಿ, ಇವತ್ ನಮ್ಗೆ ಬಹು ಸಂತೋಷ ಆಗೋಯ್ತು ನೋಡಪ್ಪ. ಏನೇ ಆಗ್ಲಿ ಮೈಲಾರಿ, ನೀನು ಅದೃಷ್ಟವಂತ, ನೀನ್ ಮುಟ್ಟಿದ್ದೆಲ್ಲ ಚಿನ್ನ ಆಯ್ತದೆ. ಏ ಸುಮ್ಕಿರು ಮಾದಪ್ಪ, ಅದೃಷ್ಟನೂ ಇಲ್ಲ ಎಂತದೂ ಇಲ್ಲ, ದೊಡ್ಡವ್ರು ಹೇಳಿಲ್ವಾ ಅದೃಷ್ಟದ ಮೇಲೆ ನಂಬಿಕೆ ಇಡಬೇಡಿ ಅಂತ. ನಾವು ಮಾಡೋ ಕೆಲಸದಲ್ಲಿ ಭಕ್ತಿ ಶ್ರದ್ಧೆ ಇದ್ರೆ ತನಗ್ ತಾನೇ ಎಲ್ಲ ಬರುತ್ತೆ. ನೀನು ಇದೀಯಾ ತಡಿಮೆ ಅಲ್ಲಿ ಕುತ್ಕೊಂಡು ಕಡಿಮೆ ಕೇಳ್ದಂಗೆ. ಏಯ್ ಸುಮ್ಕಿರಲ್ಲೇ ಗುಣ ಕಲ್ಸಿದ್ದ, 5 ಬೆರಳು ಒಂದೇ ಸಮ ಇರ್ತದಲ್ಲ. ಏಯ್ ರಂಗಪ್ಪ, ನೀನ್ ಹೇಳ್ತಾರ ತಪ್ಪು, ಒಂದೇ ಸಮ ಇಲ್ಲದೆ ಇರಬಹುದು. ಮಡಚಿ ನೋಡು, ಒಳ್ಳೆಯವರು ಕೆಟ್ಟವರಾಗಕ್ಕೆ, ಕೆಟ್ಟವರು ಒಳ್ಳೆಯವರಾಗಕ್ಕೆ ಎಷ್ಟೊತ್ತಾಗ್ಬೇಕು? ಅದಕ್ಕೆ ನಾನೇ ಸಾಕ್ಷಿ. ಒಂದು ಕಾಲದಲ್ಲಿ ಯಾರಿಗೂ ಬೇಡದೆ ಹೋಗಿದ್ದ ನಾನು, ಆ ಕಬ್ಬಾಳಮ್ಮನ ದಯದಿಂದ ಇವತ್ ನೋಡು ನಿಮ್ಮೆಲ್ಲರಿಗೂ ಬೇಕಾದವನಾದೆ. ಸತ್ತ ಮೇಲೆ ಏನು ಒತ್ಕೊಂಡು ಹೋಯ್ತಾರೆ, ಇರೋದನ್ನ ಬಂಧು ಬಳಗದವ್ರ ಜೊತೆ ಹಂಚ್ಕೊಂಡು ತಿನ್ಬೇಕು, ನಿಮ್ಮದೇ ಆಗಿ ಬಾಳ್ಬೇಕು, ನಮ್ಮ ಒಳ್ಳೆತನ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ಅದಿರ್ಲಿ ಮೈಲಾರಿ, ನೀನು ನಮ್ಮೂರಿಗೆ ಬಂದಿದ್ದು ಆ ತಾಯಿ ಮಹಿಮೆ ಅಂತ ಕಾಣಿಸುತ್ತೆ. ದುಡಿಯೋಕೆ ಅಂತ ಬಂದವ್ ನೀನು ಈಗ ಒಡೆಯನಾಗ್ ಬಾಳ್ತಾ ಇದೀಯಾ. ಸದಾ ನನ್ನ ಹರಿಸ್ತಿರೋ ಆ ತಾಯಿ ಕತೆ ಹೇಳಿದ್ರ ಜೊತೆಗೆ ನಿನ್ ಕತೆನೂ ಹೊಸಿ ಹೇಳಪ್ಪ. ಕಣ್ಣಿಂದ ಕಾಣದೆ ಇದ್ರು ಕಿವಿಯಲ್ಲಿ ಕೇಳಿ ನಾವು ಸಂತೋಷ ಪಡ್ಕೋತೀವಿ. ಹೇಳು ಮೈಲಾರಿ, ಹೇಳು ಮೈಲಾರಿ. ಹೇಳ್ತೀನಪ್ಪ, ಹೇಳ್ತೀನಿ ಕಣ್ರು. ಆ ತಾಯಿ ಕಬ್ಬಾಳವ ನಮ್ಮೂರಿಗೆ ಬಂದು ನೆಲೆಸಿದ ಮೇಲೆ ಊರ್ಗೂರೇ ಸುಭಿಕ್ಷೆ ಆಯಿತು, ಧರ್ಮದ ನೆಲೆಯ ಆಯಿತು, ತ್ಯಾಗಕ್ಕೆ ತವರಾಯಿತು. ಜೇನುತುಪ್ಪದಲ್ಲಿ ಕಸ ಸಿಕ್ಕದ ಹಾಗೆ ಬದುಕಿನ ಅರ್ಥನೇ ಗೊತ್ತಿಲ್ಲದೆ ನಾನು ಆವತ್ತು. ಏ ಪೂಜಾರಪ್ಪ ಇಡಿತಿಯಾ ಬಾಬಾ? ನಿಂತ್ಕೊಳ್ಳೋ ಪಾಪಿ, ಬಾಬಾ ಬಾಬಾ ಮುಂದೆ ಅನಿಷ್ಟು ಮುಂದೆ ನಿಂತ್ಕೊಳ್ಳೋ. ಎಲ್ಲೋಡೋದ ಇವನು? ಏ ಪೂಜಾರೇ ಇಲ್ಲಿ ಇಲ್ಲಿ ಬಾ ಬಾ ಬಾ. ಅಲ್ಲಿದ್ಯಾ? ನಿಂತ್ಕೊಳ್ಳೋ. ಹೂ ಇಡಿತಿಯಾ? ಏ ಏ ಜಿಗ್ಗಿಲಕ್ಕ ಜಿಗ್ಗಿಲಕ್ಕ ಬಾ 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 ಬಾ. ಏ ಪೂಜಾರಪ್ಪ ಸುಮ್ಮನೆ ನನ್ನ ಮಾತು ಕೇಳು,
ನೋಡು ನಾನಂತೂ ನಿನ್ ಕೈ ಸಿಕ್ಕಲ್ಲ, ಅದೇನ್ ಹೇಳ್ತಾರಲ್ಲ ಆಡಿ ತಪ್ಪಬೇಡ ಓಡಿ ಸಿಕ್ಬೇಡ ಅಂತ, ನಾನಂತೂ ನಿನ್ ಕೈ ಸಿಕ್ಕಲ್ಲ. ಸುಮ್ನೆ ಯಾಕೆ ಸುಸ್ತಾ ಇದೀಯಾ? ಪಾಪಂಡದೆ ಪಾಪಂಡದೆ ಮಂತ್ರ ಹೇಳಕ್ಕೊಂದಷ್ಟು ಉಸಿರಾದ್ರೂ ಇದೆ, ನನ್ನ ಹಿಡಿಯಕ್ ಪ್ರಯತ್ನ ಪಟ್ರೆ ಅದು ಘಟಕಂದ್ಬಿಡುತ್ತೆ. ಸಂಧ್ಯ ಕಾಲದಲ್ಲಿ ಸಾಯೋ ಮಾತಾಡ್ತಿಲ್ಲೋ ಅವಿವೇಕಿ ಅವಿವೇಕಿ, ಬಿಡಲ್ಲ ಇವತ್ ನಿನ್ನ ಬಿಡಲ್ಲ ಬಿಡಲ್ಲ ಇವತ್ ನನ್ನ ಕೈ ಏನೋ ಏನೋ ಅದ್ಯಾಕ ಐನೋರ್ ನಂಗೆ ಹೊಟ್ಟೆ ಹೊಡಿಸ್ತೀಯ ಬಾಯಿಲಿ ಬತ್ತಿಂತಡಿಯೋ ಬಾ ಅಂದ್ರೆ ನೋಡು ಬತ್ತಿಂತಡಿಯೋವ ಸಾಯಿಸ್ಬಿಡ್ತೀಯ ಮೊದಲು ನೀನ್ ಉದ್ರಕಂಡ್ರ ಕಚ್ಚೇಸ್ವರ್ ಮಾಡ್ಕೋ, ಆಮೇಲೆ ಸಾಯಿಸುವಂತೆ. ನನ್ನ ಹಾಳದವನೇ ಹಾಳದವನೇ ಎಲ್ಲಿ ಇಟ್ಕೊಂಡ್ಬಿಟ್ಟಿ ನಮ್ಮೂರಲ್ಲಿ ಶನಿ ಉಟ್ಕೊಳಂಗೆ? ಬುದ್ಧಿಯರೇ ಬುದ್ಧಿಯರೇ ಸ್ವಲ್ಪ ಸಮಾಧಾನ ತಗೊಳ್ಳಿ, ಅದೇನ್ ಮಾಡ್ದ ಅಂತ ಹೇಳ್ಬಾರ್ದ? ಒಳ್ಳೇದು ಕೆಟ್ಟದ್ದು ಏನು ಗೊತ್ತಾಗ್ತಿರೋ ಮಂಗ ಸಾಮ್ರಾಣಿ ಇದು. ಮಗ ಅದೇನ್ ಮಾಡ್ದೆ ಅಂತ ಒಸಿ ಹೇಳ. ಚೆನ್ನಾಗಿ ಹೇಳ್ದೆ ಬಿಡು ಗಿರಿಜಮ್ಮ, ಏನು ತಿಳಿದೆ ಇರೋ ನಾನಿನ ಮಗ? ಅಂಕೆಲೆತ್ಕೋತಿ ಲಂಕೆ ಹಾಳು ಮಾಡ್ತೋನೋ ಜಾತಿ ಕುಡ್ದು ನಿನ್ ಮಗ. ಊರ್ ತಿರುಗೋ ಕೋಣನ್ನ ಎತ್ತಿಬಿಟ್ಟೆ ಕಣವ, ನಮ್ಮಂತವ್ರಿಗೆ ಕಷ್ಟ ಹಾಕೊಳ್ಳಿ ಅಂತ. ಲೇ ಮಗ ಐನೋರ್ಗೆ ಏನ್ ಮಾಡ್ದೆ ಅಂತ ಹೇಳ್ಬಾರ್ದ? ನಾನೇನು ಮಾಡಿಲ್ಲ. ಸುಮ್ಮನೆ ನನ್ ಮೇಲೆ ಸುಳ್ಳು ಹೇಳ್ತಾನೆ. ಸಾಕಿಲ್ದ ಗಿರ್ಜಮ್ಮ, ಅಟ್ಲ ಮೇಲಿಂದ ಬಿದ್ದವನ್ಗೆ ದೊಣ್ಣರ್ದ ಓಡ್ದಂಗಾಯ್ತು ನಿಮ್ಮ ಅವ ಮಗನ್ ಕಥೆ. ಏನಾಯ್ತು ಐನೋರೇ? ನಾನು ಸಂಜೆ ಸಂಧ್ಯಾ ವಂದನ ಮುಗಿಸ್ಕೊಂಡು ಪೂಜೆಗ್ ಬರ್ತಿದ್ದ ಬರ್ತಿದ್ನಾ ಸುಮ್ನಿರ, ಈ ಪ್ರಾರಬ್ಧ ಅಲ್ಲಿ ಬಾಳೆಹಣ್ಣು ತಿಂತ ನಿಂತಿದ್ದ. ನಿಂತಿರ್ಲಿ ಬಿಡು, ನಿನ್ಗೇನಾಯ್ತು? ನಿಂತಿರೋದನ್ನ ಸರಿ ಕಣೋ, ನಿನ್ಗೆ ಆಪತ್ ಬರೋನೆ ಸಿಪ್ಪೆ ಯಾಕೋ ನನ್ನ ಮುಂದೆ ಆಗ್ದೆ. ತಕ್ಕಳಪ್ಪ, ಏನಾದ್ರೂ ತಿನ್ಬೇಕಾಗಿತ್ತ? ನೀನೇನಾದ್ರೂ ಹಂಗ್ ಮಾಡ್ತೀಯೋ? ಲೈ ಹಾಳಾದವನೆ, ಅದನ್ ಸ್ವಲ್ಪ ದೂರಕ್ ಬಿಸಾಕದಲ್ವಾ? ಏ ಅವ್, ನಾನ್ ದೂರನೇ ಬಿಸಾಕಿದ್ದೆ, ಈ ಪೂಜಾರಪ್ಪ ಅಲ್ಲೇ ಯಾಕೆ ಬರ್ಬೇಕಾಗಿತ್ತು? ಏನು, ನಾನ್ ಬರೋ ದಾರಿನೇ ಬೇಕಾಗಿತ್ತ ನಿನ್ಗೆ? ಅನಿಷ್ಟದವನೆ, ನಿನ್ಗೆ ಅದೇ ದಾರಿ ಬೇಕಾಗಿತ್ತಪ್ಪ, ಸಿಡಿಕ್ ಮುತ್ತಿಯವನೇ. ಕೇಳಮ್ಮ ಕೇಳು, ಹಿಂಗೆ ನಿನ್ ಮಗ ಊರಿಗೆಲ್ಲ ಕೇಡ್ ಮಾಡ್ತಾ ಇರೋದು, ಕೇಳೋಕ್ ಬಂದ್ರೆ ಒಂದಕ್ಕೆ ಒಂಬತ್ತು ಸೇರಿಸಿ ಹಿಂಗೆ ಹುಚ್ಚಿಡಿಸ್ತಾನೆ. ಬಾಳೆಹಣ್ಣು ಸಿಪ್ಪೆ ಎಸ್ದು ನನ್ನ ಜಾರ್ ಬೀಳ್ಸಿದ್ನಲ್ಲ, ಅದ್ ಸರಿನಾ? ಏನೋ ದೇವ್ರದೇ, ಸ್ವಲ್ಪ ನೋವಾಯ್ತು, ಅದೇ ದೊಡ್ಡದಾಗಿದ್ರೆ ನನ್ನನ್ನೇ ನಂಬ್ಕೊಂಡಿರೋ ಈ ಊರ್ ಜನಗಳ ಗತಿ ಏನಾಗ್ಬೇಕು? ಆ ಗುಡಿಯಲ್ಲಿ ಕೂತಿರುವ ಆ ದೇವ್ರ ಗತಿ ಏನಾಗ್ಬೇಕು? ಅದೇ ಅವಳು ಹೇಳ್ತಿರ್ಲಂತೆ, ನನ್ನ ಕೋಳಿಂದನೇ ಬೆಳಕರಿತದೆ ಅಂತ. ಹಂಗಾಯ್ತು ನಿನ್ ಕಥೆ. ಓ ಪೂಜಾರಿ, ನೀನ್ ಗಂಟೆ ಹಳ್ಳಾಡಿಸ್ರೇನೋ ಗುಡಿಲಿ ಶಿವ ಎಚ್ಚರ ಆಗೋದು. ನೀನ್ ಹಿಂಗೆ ಆಡ್ತಾ ಇರೋ, ನಿನ್ ನಡಾ ಮುರಿದು ಮೂಲೆಯಲ್ಲಿ ಕುಂಡಿಸಿ ನಿನ್ ಕೆಲ್ಸಕ್ಕೆ ನಾನ್ ಸೇರ್ಕೊಂಡ್ಬಿಡ್ತೀನಿ ಗೊತ್ತೋ? ಜಾಗ ಖಾಲಿ ಮಾಡದ್ವಾಸಿ. ಅಯ್ಯೋ ಅವ್ವ, ಅಲ್ಲಿ ನೋಡು, ಪೂಜಾರಿ ಕೆಲ್ಸಕ್ಕೆ ಸಂಚಕಾರ ಬರ್ತದೆ ಅಂತ ಕಚ್ಚೆ ಕಳ್ಕೊಂಡಿದ್ರು ಬಿದ್ದು ತೋಟ ಹೊಡಿತಾರೆ ಪೂಜಾರಪ್ಪ. ಓ ಪೂಜಾರಪ್ಪ, ತಲೆ ಹರಟೆ ಏನವ್ವ? ಅಲ್ಲ ಕಣ್ಲ, ದೊಡ್ಡವರು ಚಿಕ್ಕವರು ಅಂದೆ ಏನೇನೋ ಮಾತಾಡ್ತೀಯಲ್ಲ. ಆ ಕಬ್ಬಾಳ ಒಂದ್ ತಲೆ ಮೇಲೆ ಹೂ ತಪ್ಪಿದ್ರು ನಿನ್ ಮೇಲೆ ದೂರ್ ತಪ್ತಾ ಇಲ್ಲ. ದಿನಕ್ಕೊಬ್ಬೊಬ್ರ ಮನೆ ಬಾಗಿಲು ಬಂದು ನಿನ್ ಮಗ ಕಳ್ಳ ಸುಳ್ಳ ಅಂತಿದ್ರೆ ಹೆತ್ತವನ್ ಮನ್ಸು ಏನಾಗ್ಬೇಡ ಹೇಳು. ಯಾಕ ಮಗ ನಿನಗಿದೆಲ್ಲ ಅರ್ಥ ಆಗೋದಿಲ್ಲ? ಸುಮ್ ಕೀರ್ತಿಯ ಹೇಳೋರ ಬಾಯಿಯೇನು ಮುಳ್ಳಾಯ್ತಾ? ಊರವ್ರ ಮಾತಿನ ಮೇಲೆ ನಂಬಿಕೆ ಆಯ್ತಿ ನಿನಗೆ? ಹೆತ್ತ ಮಗನ ಮಾತ ಮೇಲೆ ನಂಬಿಕೆ ಅಲ್ವಾ? ಎಲ್ಲ ಸುಮ್ನಿರೋದು, ಆ ಪಕ್ಕದ ಮನೆ ಗೌರಮ್ಮನ ಹಸ ಹೊಡ್ಕೊಂಡೋಗಿ ಮಾರಿದೀಯಲ್ಲ, ಅದು ಸರಿಯಾ? ಏನವ ಅಂದೆ, ಏನಂದೆ ನೀನು? ನೀನಾಗತ್ ಕುಳ್ಕೊಂಡಿದೀಯ, ಬೇರೆ ಯಾರಾದ್ರೂ ಈ ಮಾತು ಹೇಳಿದ್ರೆ ಕತ್ತಲು ಸಾಕ್ಬಿಡ್ತಿದ್ದೆ ಅವನ. ಹೋಗಣ್ಣ, ಅದೊಂದು ಬಾಕಿ ಇತ್ತೀಗ. ಕಳ್ತನ ಮಾಡಿದ್ದಾಯ್ತು, ಈಗ ನನ್ನನ್ನೇ ಸಾಯಿಸ್ಬಿಡು, ಸಾಯಿಸಿ ಕೊಲೆಗಾರ ಅಂತ ಅನ್ಸ್ಕೋ. ದಿನ ಯೋಚನೆ ಮಾಡಿ ಮಾಡಿ ಸಾಯೋದಕ್ಕಿಂತ ಒಂದೇ ಸಾರಿ ಸತ್ತೋಯ್ತೀನಿ. ತಕ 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 ಏ ಬಿಡವ ಸುಮ್ನೆ, ನಾನು ಕೋಪ ಗೀಪ ಬರ್ಸ್ಬೇಡ. ಇರೋದ್ನ ಹೇಳಿದ್ರೆ ಒಪ್ಕೋಬಹುದು, ಇಲ್ದಿರೋದ್ ಹೇಳಿದ್ರೆ ಯಾರು ಒಪ್ಕೋತಾರೆ? ಕಾಮಧೇನುನ ಕದ್ದು ಮಾರುವಷ್ಟು ಕೆಟ್ಟವನಲ್ಲ ಕಣವ ನಿನ್ನ ಮಗ. ನನ್ನ ಕೆಲಸವೇ ಬೇರೆ. ನಿನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಆದ್ರೆ ಕೆಟ್ಟವ್ರ ಮೇಲೆ 78 ಅನ್ನಂಗೆ ಎಲ್ಲ ತಪ್ಪು ನಿನ್ ಮೇಲೆ ಆಗ್ತವ್ರೆ. ಈಗೇನು ನಾನು ಬದ್ಲಾಗ್ಬೇಕು ತಾನೆ? ಆಯ್ತಿನ್ಬಿಡು ನೋಡು, ನಾ ನಾಳೆಯಿಂದ ಕಳ್ತನ ಮಾಡೋದಿಲ್ಲ. ಮೊದಲಾಗಿ ನಿನಗೆ ದೂರು ಅಂತ ಬರೋದೇ ಇಲ್ಲ, ಈಗ ನಿನ್ಗೆ ಸಮಾಧಾನ ತಾನೆ? ಅವಾ
ವಾವ್ ವಾಸ್ ನಗವ. ನೋಡ್ಲ ಮಗ, ನನ್ನ ಉಸಿರಿಗೆ ಉಸಿರಾಗಿರೋನು ನೀನು. ನಾಲ್ಕು ಜನರ ಬಾಯಾಗೆ ಒಳ್ಳೆಯವನು ಅಂತ ಅನ್ಸ್ಕೊಂಡ್ರೆ ಹೆತ್ತವನಿಗೆ ಅದಕ್ಕಿಂತ ಇನ್ನೇನ್ ಲಾಭಬೇಕು ಮಗ? ನೀನ್ ಹಿಂಗೆ ಅಳ್ತಾ ನಿಂತಿರ್ತೀಯೋ, ಹೊಟ್ಟೆ ತಾಳ ಆಗ್ತೈತೆ. ಉಣ್ಣಕಿನ ರೈತ. ಸರಿ ಸರಿ, ಕೈ ತಗೊಂಡ್ ಬಾ ವಟಾಳ. ಮೈಲಾರಿ ತಿಂದಡಿಯವ. ಮೈಲಾರಿ, ಓ ಏನೇನವ್ರೆ, ಹೋಗಿಜೋ ಎದಳಿ. ಏನ್ ಮಾಡ್ತಾ ಇದ್ರಿ ನೀವು? ನೀವು ಹಿರಿಯರು, ಕಿರಿಯರಿಗೆ ನಮಸ್ಕಾರ ಮಾಡ್ರೆ ಅದು ಒಳ್ಳೇದಾಗ. ಅದಲ್ಲ ಕಣಪ್ಪ, ನನ್ ಮೇಲಿರ್ತಕ್ಕಂಥವ್ರನ್ನ ನೀನಲ್ದೆ ಬೇರೆ ಯಾರು ಇಳಿಸಕ್ ಸಾಧ್ಯ ಇಲ್ಲ ಕಣಪ್ಪ. ನಿನ್ ಕೈ ಮುಗಿದು ಕೇಳ್ಕಂತೀನಿ, ನನ್ ಕೈ ಬಿಡ್ಬೇಡ ಕಣಪ್ಪ. ಯಾಕೈನವ್ರೆ, ಇವತ್ತು ಏನೇನೋ ಮಾತಾಡ್ತಿದ್ದೀರಿ, ಅದೇನಾಯ್ತು ಅಂತ ಹೇಳಬಾರ್ದೆ? ಏನ್ ಹೇಳಪ್ಪ ಮೈಲಾರಿ, ಮಗಳು ಮದುವೆ ಮಾಡ್ಬೇಕು ಅಂತ ಒಳ್ಳೆ ಮನತನ ಒಳ್ಳೆ ಸಂಬಂಧ ಬಂತು ಅಂತ ಒಪ್ಕೊಂಡ್ ಅವತ್ತು ವರದಕ್ಷಿಣೆ ವರೋಪಚಾರ ಏನೂ ಬೇಡ ಅಂದವರು ಇವತ್ತು ಎಲ್ಲ ಬೇಕೇ ಬೇಕು ಅಂತ ಕೇಳ್ತಾ ಇದ್ರಪ್ಪ ಮೈಲಾರಿ. ಕೂಡಿಟ್ಟು ಪುಡ್ಗಾಸಲ್ಲಿ ಮಗಳು ಮದುವೆ ಮಾಡಬೇಕು ಅಂತಿದ್ದೆ ಕಣಪ್ಪ. ಅವ್ರು ಕೇಳಿದ್ನೆಲ್ಲ ಕೊಡಕ್ಕೆ ನನ್ನ ಹತ್ರ ಕಾಸಿ ಎಲ್ಲಪ್ಪ ಬಂತು. ಮೈಲಾರಿ, ನಾಳೆ ಕಳೆದ್ರೆ ನನ್ನ ಮಗಳ ಮದುವೆಗೆ ಒಂದೇ ಒಂದ್ ದಿನ ಇದೆಪ್ಪ. ನಂಟ್ರು ಇಷ್ಟ್ರು ಮಧ್ಯದಲ್ಲಿ ನನ್ನ ಮಗಳ ಮದುವೆ ಏನಾದ್ರೂ ನಿಂತೋಗ್ಬಿಟ್ರೆ ನಾನು ನಮ್ ಸಂಸಾರ ಉಳಿಯೋದಿಲ್ಲಪ್ಪ ದರೇಲಿ. ಹಾಗಾಗ್ಬಾರ್ದು ಅಂತ ನಿನ್ನ ಹತ್ರ ಬಂದಿದ್ದೀನಪ್ಪ. ಚೆನ್ನಾಗಿ ಹೇಳ್ತೀರಿ ಐನವ್ರೆ. ಅದೇನ್ ಹೇಳ್ತಾರಲ್ಲ, ತರಗ ತಿನ್ನೋನ್ ಮನೆಗೆ ಅಪ್ಪಳಕ್ ಹೋದ್ರು ಅಂದಂಗೆ. ಶಿವಪ್ಪ, ನಮ್ ಮನೇನೆಲ್ಲ ಹುಡಿಕೊಂಡ್ರು ಮೂರು ಬಿಡಿಗ ಸಿಕ್ಕದಿಲ್ಲ ಅಂತ ಅದ್ರಲ್ಲಿ ನನ್ನನ್ನು ಕೇಳ್ತಿದ್ದೀರಲ್ಲ. ಎಲ್ರಿಗೂ ಬೆಳಕು ಕೊಡೋ ಉರಿಯೋ ದೀಪದ ಬುಡಕ್ಕೆ ಬೆಳಕೆಲ್ಲಪ್ಪ ಬರುತ್ತೆ. ಹಾಗೆ ನೀನು ನಿನ್ನೇ ನಂಬ್ಕೊಂಬಂದಿದ್ದೀನಿ, ಇಲ್ಲ ಅನ್ಬೇಡಪ್ಪ ಮೈಲಾರಿ. ಹಾಗಲ್ಲ ಐನೋರೆ, ಹಿಂದೆ ಇದ್ದ ಮೈಲಾರಿ ಬೇರೆ, ಈಗಿರೋ ಮೈಲಾರಿ ಬೇರೆ. ನಾನೀಗ ಬದಲಾಗಿದ್ದೀನಿ. ನಿಮಗೆ ನಾನೇನಾದ್ರೂ ಒಳ್ಳೇದು ಮಾಡಬೇಕು ಅಂದ್ರೆ ನಮ್ಮವನು ಕೊಟ್ಟರೆ ಮಾತ್ನ ಮೀರ್ಬೇಕಾಯ್ತದೆ. ನೀವೇ ಸ್ವಲ್ಪ ಯೋಚನೆ ಮಾಡಿ, ಇದು ಸರಿನಾ? ಓಲಿ ಬಿಡಪ್ಪ, ಪಾಪಿ ಸಮುದ್ರಕ್ಕೋದ್ರು ಮಣಕಾಲು ಉದ್ದ ನೀರು ಅನ್ನಾಗೆ ನನ್ನ ಪ್ರಾರಬ್ಧಕ್ಕೆ ನೀನೇನ್ ಮಾಡಕ್ಕಾಗತ್ತಪ್ಪ? ಆ ಶಿವನಿಚ್ಛೆ ಏನಿದೆಯೋ ಅದರಂತೆ ಆಗ ನಾನಿನ್ ಬರ್ತೀನಪ್ಪ. ಐನೋರೆ ಸ್ವಲ್ಪ ನಿಲ್ಲಿ, ನೀವೇ ಹೇಳಿದ್ರಲ್ಲ ಶಿವನಿಚ್ಛೆ ಇದ್ದಂಗ ಆಗತ್ತೆ ಅಂತ. ಆ ತಾಯಿ ಕಬ್ಬಾಳವ್ವ ಯಾರ್ಯಾರ ಕೈಲಿ ಏನೇನ್ ಮಾಡಿಸ್ತಾಳೋ ಯಾರಿಗೂ ಗೊತ್ತು. ನೀವು ಹೋಗಿ ನೆಮ್ಮದಿಯಾಗಿ ನಿದ್ರೆ ಮಾಡಿ. ನಿಜನೇನಪ್ಪ? ನಾನು ಹೇಳಿದ್ನಲ್ಲ ನೀವು ನೆಮ್ಮದಿಯಾಗಿ ನಿದ್ರೆ ಮಾಡಿ ಅಂತ. ಹೋಗಿ ಬರ್ತೀನಿ. ಯಾರು? ಓ ಮೈಲಾರಿ, ಏನಪ್ಪ ಇಷ್ಟೊತ್ತು? ತಗೊಳ್ಳಿ ಐನವ್ರೆ, ಯಾವ್ದ್ರ ಬಗ್ಗೆ ಚಿಂತೆ ಮಾಡಬೇಡಿ, ನಿಮ್ ಮಗಳ ಮದುವೆನ ಚೆನ್ನಾಗಿ ಮಾಡಿ. ಆಗಲ್ಲ ಕಣಪ್ಪ, ನಿನ್ನ ಈ ಋಣನ ನನ್ನ ಜೀವನ ಪರ್ಯಂತ ತೀರ್ಸಕ್ ಆಗಲ್ಲ ಕಣಪ್ಪ. ಮೈಲಾರಿ ನೋಡಿ, ಅಷ್ಟು ದೊಡ್ಡ ಮಾತೆಲ್ಲ ಆಡಬಾರ್ದು. ನಿಮ್ಮ ಮಗಳ ಮದುವೆನ ಚೆನ್ನಾಗಿ ಮಾಡಿ, ನಾನು ಬರ್ತೀನಿ. ಆಯ್ತು ಕಣಪ್ಪ. ತ್ಯಾಗಮೂರ್ತಿ.
ಕಳ್ಳಬಡ್ಡಿ ಮಗನೇ. ಹೇ ಮಾಮಲ್ದಾರ, ಏನು ಎತ್ತ ಅಂತ ವಿಚಾರಿಸದೆ ನನ್ನ ಎಳ್ಕೊಂಡು ಬಂದು ಕಟ್ಟಾಕಿರದೆ ಮೊದಲನೇ ತಪ್ಪು. ಅದರಲ್ಲಿ ನನ್ನನ್ನೇ ಹೊಡಿತೀಯ. ನೀನ್ ಕಟ್ಟಿರೋ ಕಟ್ಟು, ಇಟ್ಟಿರೋ ಪಾರ, ಬಿಚ್ಕೊಂಡು ಬಂದು ಒದೆಯತ್ತಿ ಎಷ್ಟತ್ತೋ. ಪಂಚಾಯತಿ ಕಟ್ಟೆ ಊರ್ ನೀರೇರಿದ್ದಾರೆ ಅಂತ ಬಾಯಿ ಮುಚ್ಕೊಂಡಿದ್ರೆ ನನ್ನನ್ನೇ ಬೋಯ್ತೀಯ. ಮರವಾದೆ ಮರವಾದೆ ಇರ್ಲಿ. ಮರವಾದೆ, ನೀನು ಮಾಡಿರೋ ಗಣಂದಾರಿ ಕೆಲ್ಸಕ್ಕೆ ಆರಾತುರ ಹಾಕಿ ಮಾಡಂಬುಳ್ಳ. ಏ ಮಮ್ಮಲ್ದಾರ, ನಾನೇನ್ ಮಾಡಿದೀನಿ ಅಂತ ಬೊಗಳ್ಬಿಟ್ಟೋಗು. ಏಯ್, ನೀನ್ ಮಾಡಿರೋದನ್ನ ಬಾಯ್ಬಿಟ್ ಬರ ಹೇಳ್ಬೇಕಾ? ನೀನೇನು, ನಿನ್ನ ಯೋಗ್ಯತೆ ಏನು ಅನ್ನೋದು ಇಡೀ ಊರಿಗೆ ಗೊತ್ತು ಕಣೋ. ಬಾಯ ಮುಚ್ಕೊಂಡು ಸುಮ್ನೆ ನಿಂತ್ಕೊಂಡ್ರೆ ಸರಿ. ನಾನೇ ಕದ್ದಿದ್ದೀನಿ ಅನ್ನಕ್ಕೆ ಏನೇ ಆಗಿದೆ ಸಾಕ್ಷಿ? ಗೋವಿಂದ ಗೋವಿಂದ, ದೊಂಗ್ ಹಾಕೊಡಕ್ಕ ನಿನ್ನ ರಾತ್ರಿ ಮಾ ಇಂಟ್ಲೋ ಹೊಚ್ಚಿ ವಜ್ರ ವೈಡಿರುಗಳೆಲ್ಲ ಎತ್ಕೊಂಡು ಹೋಗಿ ಇವಾಗ ಇಲ್ಲ ಅಂತವನೆ ಪಟೇಲ್ರೆ ಶಾನ್ಭೋಗ್ರೆ, ಊರಿನ ಜನಗಳೇ ನೀವೇ ನನ್ನ ನ್ಯಾಯ ಕೊಡಿಸ್ಬೇಕು. ನಿನ್ನ ರಾತ್ರಿ ಹೊಚ್ಚಿ ಅನ್ನ ದೋಚ್ಕೊಂಡ್ ಪೋಯ, ಇಪ್ಪುಡ್ ನೀನ್ ಎಂ ಜಿ ಎಲ್ ಚಪ್ಪಂಡಿ ಮೀರೆ ನಾಗ ನ್ಯಾಯ ಮಿಪ್ಪಿಚ್ಚಾಲಿ, ನೀವೇ ನನ್ನ ನ್ಯಾಯ ಕೊಡಿಸ್ಬೇಕು. ಸಂಪೇಸ ನಾ ಕೊಡಕ್ಕ ಶೆಟ್ರೆ ಬನ್ರಿ ಈ ಕಡೆ. ಏ ಮೈಲಾರಿ, ಚೇಸ್ತಾನ ಕೊಡಕ್ಕ? ಆದಿರೋ ಹಾದಿ, ಮೇದಿರೋ ಮೋಟಿನ ಗುರುತು, ಬಿಡದಾಗೆ ಕನ್ನ ಹಾಕೋ ನೀ ಸೀಮಾ ನೀನು ಅಂತ ಚೆನ್ನಾಗ್ ಗೊತ್ತು. ಆದ್ರೆ ಇವತ್ತು ನಿನ್ ಜಾಡ್ ಸಿಕ್ಕೈತೆ ನೋಡಿಲ್ಲಿ, ಇವತ್ ಮಾತ್ರ ನಿನ್ ಸುಮ್ನೆ ಬಿಡಲ್ಲ. ನಿನ್ ಆರ್ಭಟದ ಮಳೆ ಎದುರದಕ್ಕೆ ನಾನು ನಾಯಿನೂ ಅಲ್ಲ ನರಿನೂ ಅಲ್ಲ, ಮೋಡನೆ ದಾಟ್ ನಿಂತಿರೋ ರಣಹದ್ದು. ನೀವು ಮಾತ್ರ ಊರ್ ಜನರಿಗೆ ಮೋಸ ಮಾಡಿ ನಿಮ್ ಖಜಾನೆ ತುಂಬಿಸ್ಕೋಬಹುದು, ಅದರಲ್ಲಿ ನಾನು ಸಿ ತಕ್ಕಂಡ್ರೆ ತಪ್ಪ? ಬರಲ್ಲ ಇಲ್ಲಿ, ಇವನ್ ಎಳ್ಕೊಂಡೋಗಿ ಆ ಕಬ್ಬಾಳಮ್ಮನ ಕಣಿವೆ ಬಿಸಾಕರ್ಲ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬಿಟ್ಬಿಡ್ರಪ್ಪ ನನ್ ಮಗನ್ನ, ಮಮ್ಮಲ್ದಾರೆ ನನ್ ಮಗ. ಅಯ್ಯನೋರೆ, ಪಟೇಲ್ರೆ, ಸಾನ್ಬೋಗ್ರೆ, ಬುದ್ಧಿಯವ್ರೆ, ನನ್ ಮಗ ಏನು ತಪ್ಪು ಮಾಡಿಲ್ಲ, ನನ್ ಮಗ ಒಳ್ಳೆಯವನು. ಅವನ ಒಂದೇ ಒಂದ್ಸಲ ಕ್ಷಮಿಸ್ಬಿಡಿ, ಅವನು ಅವನು ತುಂಬಾ ಒಳ್ಳೆಯವನಾಗವನೇ. ಅವನಿಗೆ ಈ ಶಿಕ್ಷೆ ಕೊಡ್ಬೇಡ್ರಪ್ಪ, ನಿಮ್ ಕಾಲಕ್ ಬೀಳ್ತೀನಿ, ಅವನನ್ನ ಬಿಟ್ಬಿಡ್ರಪ್ಪ. ನಮ್ ಶೆಟ್ರ ಮನೆಯಲ್ಲೇ ಕಳ್ತನ ಮಾಡೋವನೆ ಅಂದ್ರೆ ಇವನ್ನ ಸುಮ್ನೆ ಬುಡಕ್ಕಾತದ? ಹಂಗ ಅನ್ಬೇಡಿ ಬುದ್ಧಿ, ಹಂಗ ಅನ್ಬೇಡಿ ಐನೋರೆ. ಮೈಲಾರಿ, ನಿಮ್ ಮಗ ಇಲ್ಲ ಕಣ್ಣ, ನೀನ್ ಕದ್ದಿಲ್ಲ ಅಂತ ಉಸಿ ಹೇಳ ಅವ್ರಿಗೆ, ಹೇಳ ಮಗ ಹೇಳ ಅವ್ರಿಗೆ ಹೇಳೋ. ಕಂದ ನೀ ಮಗ ಹೇಳ ಅವ್ರಿಗೆ ನೀ ಕದ್ದಿಲ್ಲ ಅಂತ ಹೇಳು. ಕಂದ ಕಳ್ತನ ಮಾಡಿಲ್ಲ ಅಂತ ಹೇಳೋ ಮಗ. ಮೈಲಾರಿ ನೀನು ಅಂದ್ರೆ, ಅಯ್ಯೋ ನಾನ್ ಕದ್ದಿರೋದು ನಿಜ ಕಣವ. ನಿನ್ನೆ ತಾನೇ ನನ್ ಮೇಲೆ ಆಣೆ ಇಟ್ ಹೇಳ್ದಲ್ಲೋ ಇಂಥ ಕೆಲ್ಸ ಮಾಡಲ್ಲ ಅಂತ, ಆಗ್ಲೇ ಇಂಥ ಕೆಲ್ಸ ಮಾಡ್ಬಿಟ್ಟಲ್ಲೋ. ನೀನು ಬದ್ಲಾಗಲ್ಲ, ಬದ್ಲಾಗೋದು ಇಲ್ಲ, ನಿನ್ ಜನ್ಮಕ್ಕೆಷ್ಟು. ಅಯ್ಯೋ ಗಿರ್ಜಮ್ಮ, ನಿನ್ ಮಗ ಕದ್ದಿರೋದ್ನೆಲ್ಲ ಕೊಟ್ಬಿಡಕ್ ಕೇಳು, ಬಿಟ್ಬಿಡ್ತೀವಿ. ವಾರಸ್ದಾರ್ ಕೇಳ್ತಾವ್ರೆ ಅದೆಲ್ಲ ಎಲ್ಲಿಟ್ಟಿದ್ಯಾ ಅಂತ ಹೇಳ ಮಗ. ಅವ್ವ ಅದೊಂದು ಮಾತು ಮಾತ್ರ ಕೇಳ್ಬೇಡ, ಅದನ್ನ ನಾನು ಹೇಳೋದಿಲ್ಲ. ಅಯ್ಯೋ ನಾನೇನಾದ್ರೂ ಹೇಳಿದ್ರೆ ನಿನ್ನ ಹೊಟ್ಟೆಲಿ ಹುಟ್ಟಿದ್ದು ವ್ಯರ್ಥ ಆಯ್ತದೆ, ಮಾಡಿದ ಕೆಲ್ಸಕ್ಕೂ ಅರ್ಥ ಇಲ್ಲಂಗ ಆಯ್ತದೆ. ನನ್ ಪ್ರಾಣ ನನ್ ಪ್ರಾಣ ಹೋದ್ರೂ ಹೇಳಲ್ಲ. ಅವ್ವ ತಾಯಿ ಕಬ್ಬಾಳವ್ವ, ನಿನಗೆ ಯಾಕ್ಲ ಇಂಥ ಆಟ? ಅಯ್ಯೋ ಏನ ನೋಡ್ತಾ ಇದ್ದೀರಾ, ಎಳ್ಕೊಂಡು ಹೋಗ್ರ. ಬೆಳಕಂಡ್ರಪ್ಪ ಬೆಳಕಂಡ್ರಪ್ಪ, ಇರಿ ಇರಿ ಐನೋರೇ, ಪಟೇಲ್ರೆ, ಸಾನ್ಭೋಗ್ರೆ,
ಬುದ್ಧಿಯವ್ರೆ, ನನ್ನ ಮಗನ್ನ ಇದು ಇದು ಒಂದ್ಸಾರಿ ಕ್ಷಮಿಸ್ಬಿಡಿ. ನಾವು ನಾವು ಈ ಊರನ್ನೇ ಬಿಟ್ಟು ಹೊಂಟೋಗ್ತೀವಿ ಕಣ್ರಪ್ಪ, ಹೊಂಟೋಯ್ತೀವಪ್ಪ. ನನ್ನ ಕಂದ ಮೈಲಾರಿ ಕಬಳವ್ವ, ನಾನೇನವ್ವ ಮಾಡ್ಲಿ ಈಗ? ನಿನ್ನ ತಲೆ ಮೇಲೆ ನೀನೇ ಕಲ್ಲಾಕೊಂಬಿಟ್ಟಲ್ಲೋ ಮೈಲಾರಿ. ಸಂಸ್ಬಿಡಿ ಬುದ್ಧಿ. ಯಾಕವ್ವ ಇವ್ರ ಕಾಲಿಗೆ ಬಿಳ್ತಾ ಇದ್ದೀಯಾ? ಮನುಷ್ಯನ ಹುಟ್ಟಿದ ಮೇಲೆ ಯಾವತ್ತಾದ್ರೂ ಒಂದಿನ ಸಾಯ್ಲೇಬೇಕು. ಹೋಗು ಮನೆಗೆ ಹೋಗು. ಅಯ್ಯೋ ಪಾಪಿ, ಹೆತ್ತವ್ರ ಮುಂದೆ ಮಕ್ಕಳು ಸಾಯ್ಬಾರ್ದು ಕಣಪ್ಪ, ಸಾಯ್ಬಾರ್ದು. ತಾಯಿ ಕಾಪಾಡು ತಾಯಿ, ಹಬ್ಬ ಮಾಡ್ಲಿ ಮೈಲಾರಿ. ಕಾಪಾಡಿ ಅಮ್ಮ ತಾಯಿ ಕಾಪಾಡುವ. ನನ್ ಊರಿಡೀ ಮಣ್ಣಾಗ್ಬೇಕಾಗಿರೋನು ನೀನೇ, ನನ್ನ ಕಣ್ಣು ಮುಂದೆ ಮಣ್ಣಾಗ ಹೋಗ್ತಿದೀಯಲ್ಲಪ್ಪ. ಅವ್ವ ತಾಯಿ ಕಬ್ಬಾಳವ್ವ, ನನ್ನ ಮಗನ್ನ ನೀನೇ ಕಾಪಾಡು ತಾಯಿ, ನೀನೇ ಕಾಪಾಡು ಮೈಲಾರಿ. ಮಾತಾಡವ ನನ್ನಂತ ಪಾಪಿ ಮಗ ಯಾವ ತಾಯಿಗೂ ಇರಬಾರ್ದು ಕಣವ, ಯಾವ ತಾಯಿಗಿರಬಾರ್ದು. ತಪ್ಪಾಡ್ಬಿಟ್ಟೆ ಕಣವ, ನಾನ್ ತಪ್ಪಾಡ್ಬಿಟ್ಟೆ. ನೀನ್ ಬದುಕಿರುವಾಗ ನಿನ್ ಮಾತನ್ ಕೇಳಲಿಲ್ಲ ಕಣವ, ನಾನು ತಪ್ಪಾಡ್ಬಿಟ್ಟೆ ಕಣವ. ಅವ್ವ ಅವ್ವ, ಇನ್ನೊಂದ್ ಜನ್ಮ ಅನ್ನದಿದ್ರೆ ನಿನ್ ಮಗನಾಗಿ ಹುಟ್ಟಿ ನಿನ್ ಋಣ ತೀರಿಸ್ತೀನಿ ಕಣವ, ನಿನ್ ಋಣ ತೀರಿಸ್ತೀನಿ. ನನ್ನನ್ನ ಕ್ಷಮಿಸ್ಬಿಡವ್ವ, ಅವ್ವ ನನ್ನನ್ನ ಕ್ಷಮಿಸ್ಬಿಡವ್ವ. ಅವ್ವ
அறிவில்லதே இருவாக நாம் எத்தவுன பிரீத்திய களை கொண்டேனும் நா கேளதே மதிஹீனநாதே நானீதினா நன்னோரு யாரில்லவே அம்மா அம்மா நினபாத ಕಬ್ಬಾಳೇಶ್ವರಿ ಎಂದು ಕೂಗಿದವರ ತಲೆ ಕಾಯುವ ತಾಯಿ ಎಂಬುದನ್ನು ಸತ್ಯ ಮಾಡಿಬಿಟ್ಟೆ ತಾಯಿ, ಸತ್ಯ ಮಾಡಿಬಿಟ್ಟೆ. ಅಮ್ಮ, ಅದರರ್ಥ ಗೊತ್ತಿದೆಯೇ ನಿನಗೆ? ಜನ್ಮ ನೀಡಿದ ತಾಯಿಯ ಸಾವಿಗೆ ಕಾರಣನಾದ ನಿನಗೆ ಇನ್ನೂ ಬದುಕುವ ಆಸೆಯೇ? ಕಾಪಾಡು ತಾಯೇ ಎಂದು ಕೂಗುತ್ತಿರುವೆಯಲ್ಲ, ಇದು ನಿನಗೆ ಸರಿಯೇ?
ಅಮ್ಮ, ಕಾಪಾಡು ಎಂದು ನಾನು ನಿನ್ನನ್ನು ಕೂಗಿದ್ದು ಈ ಧಡಿಮಿನ ನಾನು 100 ಕಾಲ ಬಾಳಬೇಕು ಅಂತಲ್ಲ ತಾಯಿ. ನಾನು ನೀತಿವಂತನಾಗಿ ಬಾಳಿ ಬದುಕಬೇಕು ಅನ್ನೋದೇ ನನ್ನ ತಾಯಿಯ ಹಂಬಲವಾಗಿತ್ತು. ಆದರೆ ಅದು ಸಾಧ್ಯವಾಗಲಿಲ್ಲ. ನನ್ನ ತಾಯಿಗಾಗಿ ಬಾಳಿ ಬದುಕಬೇಕು, ಅವಳ ಆತ್ಮಕ್ಕೆ ಶಾಂತಿ ಕೊಡಬೇಕಾಗಿದೆ. ಅದಕ್ಕಾಗಿ ನಿನ್ನನ್ನು ಕೂಗಿದೆ ತಾಯಿ. ಹಾಗಾದರೆ ನೀನು ಬದಲಾಗುವೆಯ ಕಂದ? ಇದೋ ತಾಯಿ, ನಿನ್ನ ಪಾದ ಸಾಕ್ಷಿಯಾಗಿ ಹೇಳುತ್ತಿದ್ದೇನೆ, ಕಳ್ಳನಾಗಿದ್ದ ಮೈಲಾರಿ ಇಂದಿಗೆ ಸತ್ತ. ಕೇಳು ತಾಯಿ, ಇಂದಿನಿಂದ ನ್ಯಾಯ ಮಾರ್ಗದಲ್ಲಿ ನಡೆದು ದುಡಿದು ನನ್ನ ತಲೆ ಕಾಯ್ದ ನಿನ್ನ ಮುಡಿಗೆ ಮುತ್ತಿನ ಕಿರೀಟವನ್ನು ಧರಿಸ್ತೀನಿ ತಾಯಿ. ಈ ಮೈಲಾರಿಯ ಅರಕೆ ಒಪ್ಪಿಕೊಂಡು ನನ್ನನ್ನು ಹರಸು ತಾಯಿ, ನನ್ನನ್ನು ಹರಸು. ಓ ಕೈಲಾಸದಿಂದಿಳಿದ ಕಲಿಯುಗದ ಏಕಲ್ಪ ತರುವೇ, ಕೊಂಗನಾಡ ಸಂಜಾತೆ ಗುಂಡರ ಕಸನಳಿಸಿ ಕಬ್ಬಿಗರ ಉದ್ಧರಿಸಿ ಕಬ್ಬಾಳಿಯಾದ ಶ್ರೀಶೈ. ಸರ್ವ ಮಂಗಳೇ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೇ ಶರಣ್ಯೇ ತ್ರಯಂಬಕೇ ದೇವಿ ನಾರಾಯಣೇ ನಮೋ ನಮಸ್ತುತೇ. ದುಷ್ಟಮರ್ದಿನೀ ಶಿಷ್ಟಪಾಲಿನೀ ಓಂ ಶ್ರೀ ಕಪ್ಪಾಳೇಶ್ವರೀ ನಮೋ ನಮಸ್ತೆ ನಮೋ ನಮಸ್ತೆ ನಮೋ ನಮಸ್ತೆ. ಅಮ್ಮ ಅಮ್ಮ, ತಾಯಿ ಕಬ್ಬಾಳೇಶ್ವರಿ ಧನ್ಯನಾದೆ ತಾಯಿ. ನನ್ನ ತಾಯಿ ಚಿತೆನಾದರೂ ನೋಡೋಣ ಅಂತ ಓಡೋಡಿ ಹೋದೆ. ಅಷ್ಟರಲ್ಲಿ ಎಲ್ಲ ಮುಗಿದೋಗಿತ್ತು. ನಾನೇನಾದರೂ ಬದುಕಿದ್ದೀನಿ ಅಂತ ಗೊತ್ತಾದ್ರೆ ಈ ಊರಿನ ಜನ ನನ್ನ ಬಿಡಕ್ಕಿಲ್ಲ ಅಂತ ತಿಳಿದು ಬಂಕಣಾಪುರ ಬಿಟ್ಟು ಓಡದೆ ಹೋಗಿ ಬಿಡು ಮೇಲೆ ಬಾಳು ಸಾರ್ಥಕವಾಗಿದೆಯಲ್ಲ. ಹಾಗಲ್ಲ ಕಂಡ್ರು, ಸಮುದ್ರ ನೀರೆಲ್ಲ ಅಮೃತ ಆಗೋ ಸಮಯದಲ್ಲಿ ಬಡವ ತನ್ನ ಕೊಡ ಕಳ್ಕಂಡ ಅಂದ ಹಾಗೆ ನಾನಿಷ್ಟು ಒಳ್ಳೆಯವನಾಗಿ ಇಷ್ಟೆಲ್ಲ ಸಂಪಾದನೆ ಮಾಡಿದ್ದೀನಿ. ಇದನ್ನ ನೋಡಿ ಸಂತೋಷ ಪಡಕ್ಕೆ ನಮ್ಮವನೇ ಇಲ್ವಲ್ರು, ನಮ್ಮವನೇ ಇಲ್ಲ. ನಿಮ್ಮ ಅವ್ವ ಎಲ್ಲೂ ಹೋಗಿಲ್ಲ ಕಣೋ, ನಿನ್ ಜೊತೆ ಅದಕ್ಕೆ ನೀನ್ ಚೆನ್ನಾಗಿರೋದು. ಕಣೋ ನಗು ನಮ್ಗೋಸ್ಕರ ನಗ್ತೀನಿ. ಆವತ್ತಿಂದ ಇವತ್ತಿನ ತನಕ ನಿಮ್ ಜೊತೆ ತಾನೇ ನಗ್ತಿದ್ದೀನಿ. ನೋಡು, ನಾಳೆ ಶಿವರಾತ್ರಿ, ಆ ದೇವಿಗೆ ಹರಕೆ ಕಟ್ಟದಂಗೆ ಕಿರೀಟ ಮಾಡಿಸಿದ್ಯಲ್ಲ, ಅದ್ ತಕೊಂಡೋಗಿ ತಾಯಿಗೆ ಒಪ್ಸಿ ನಮ್ಗೆಲ್ಲ ಪ್ರಸಾದ ತಗೊಂಡ್ ಬಾ, ತರ್ತೀಯಾ? ನೋಡು, ಪ್ರಸಾದ ತಕೊಂಡು ಮುಖ್ಯವಾಗಿ ಇನ್ನೊಂದ್ ತರ್ತೀನಿ. ಅದೇನಪ್ಪ? ಅದೇನಂದ್ರೆ ನಮ್ ಸೋಬಂದ್ ಗಂಡಿಗೆ ಒಂದ್ ಒಳ್ಳೆ ಹೆಣ್ಣು ಕೊಡು ತಾಯಿ ಅಂತ ಕೇಳ್ಕೊಂಡು ಬರ್ತೀನಿ. ಏನಂತೀರಾ? ಕೇಳ್ಕೊಂಡ್ಬನ್ನಿ. ಬನ್ನಿ ಬನ್ನಿ, ಮೊದಲು ಊಟ ಮಾಡೋಣ ಕಾಯ್ತಾವ್ರೆಲ್ಲ. Thank you.
ಅರ್ಜುನ್, ನೀನಿಲ್ಲೇ ಇರು, ಬರ್ತೀನಿ. ಅಯ್ಯಯ್ಯೋ, ಏನಿಷ್ಟೊಂದು ಜನ ಇದ್ದಾರಲ್ಲ ಅವ್ವ. ದಾನವನಾಗಿದ್ದ ನಾನು ಮಾನವನಾಗಿ ಬದಲಾಗಿದ್ದೀನಿ ಅಂದ್ರೆ ಈ ಜನ ನಂಬಲ್ಲ. ಆಡಿದ ಮಾತಂತೆ ನಿನಗಾಗಿ ಕಿರೀಟ ತಂದಿದ್ದೀನಿ, ಇದೇ ಕೈಗಳಿಂದ ಧರಿಸಬೇಕು ಎಂದುಕೊಂಡಿದ್ದೆ. ಆದರೆ ನಾನು ಬದುಕಿದ್ದೀನಿ ಅಂತ ಗೊತ್ತಾದ್ರೆ ಈ ಜನ ಖಂಡಿತ ನನ್ನ ಉಳಿಸೋಲ್ಲ. ತಾಯಿ, ಈ ಕಿರೀಟನ ಬಾಳೆಕಟ್ಟೆ ಏರಿ ಮೇಲೆ ಮಡಿಬಿಟ್ಟು ಹೋಗ್ತೀನಿ. ಇದನ್ನು ಹೇಗಾದರೂ ಮಾಡಿ ಸ್ವೀಕರಿಸು ತಾಯಿ, ಸ್ವೀಕರಿಸು. ಕಳ್ಳನಿಗೂ ಒಲದ ಕಬ್ಬಾಳವ್ವ ಎಂದು ನಿನ್ನ ಕೀರ್ತಿ ಲೋಕದಲ್ಲಿ ಪ್ರಖ್ಯಾತಿ ಆಗಲಿ ತಾಯಿ, ಪ್ರಖ್ಯಾತಿ ಆಗಲಿ. ಭಕ್ತ, ನಾಳೆ ನಡೆಯುವ ಉತ್ಸವಕ್ಕೆ ನನ್ನ ಕಂದ ಮೈಲಾರಿ ಬಾಳೆಕಟ್ಟೆ ಏರಿ ಮೇಲೆ ನನಗಾಗಿ ಕಿರೀಟವನ್ನಿಟ್ಟಿದ್ದಾನೆ. ಕಳ್ಳನಾಗಿದ್ದವನು ನೀತಿವಂತನಾದ ಈ ಸತ್ಯಕಥೆ ಜಗತ್ತಿಗೆ ತಿಳಿಯಬೇಕಾದರೆ ಆ ಕಿರೀಟ ನನ್ನ ಮುಡಿಸೇರಬೇಕಾಗಿದೆ. ನೀನು ಮುಂಜಾನೆ ಎದ್ದು ಮಂಗಳ ವಾದ್ಯದೊಂದಿಗೆ ಹೋಗಿ ಆ ಕಿರೀಟವನ್ನು ತಂದು ನನ್ನ ಮುಡಿಗೆ ಧರಿಸು. ಎಲ್ಲವೂ ಮಂಗಳವಾಗಿ ನಡೆಯಲಿ. ಅಮ್ಮ, ತಾಯಿ, ಕಬ್ಬಾಳಮ್ಮ, ಜಗನ್ಮಾತೆ, ಆಗ್ಲಿ ತಾಯಿ, ನಿನ್ನ ಪ್ರೇರಣೆಯಂತೆ ಆಗ್ಲಿ, ನಿನ್ನ ಪ್ರೇರಣೆಯಂತೆ ಆಗ್ಲಿ. ಇದು ಒರಟೆ ಒರಟೆ ಅಮ್ಮ, ಒರಟೆ. ಈ ಕಳ್ಳನ ಕತೆ ಕೇಳಿ ಬಹಳ ಸಂತೋಷ ಆಯ್ತು ಬುದ್ಧಿ. ಹಾಗೆ ಕಬ್ಬಾಳಮ್ಮನ ಚರಿತ್ರೆ ಕೂಡ ತಿಳಿಸ್ಕೊಡ್ತೀರಾ ಬುದ್ಧಿ? ಹೇಳ್ತೀನಪ್ಪ, ಹೇಳ್ತೀನಿ. ಸತ್ಯವಂತರ ಕಥೆಯನ್ನ ನಿತ್ಯ ಕೇಳಿದ್ರೆ ಮತ್ತಷ್ಟು ಭಾಗ್ಯ ಅಂತಾರೆ ಹಿರಿಯರು. ಕೇಳಿದ ಭಾಗ್ಯ ನಿಮ್ದಾದ್ರೆ ಹೇಳಿದ ಪುಣ್ಯ ನಮ್ದಾಗ್ಲಿ. ಶತಮಾನಗಳ ಹಿಂದೆ ಅಧರ್ಮನ ಅಳಿಸಿ ಧರ್ಮನ ಸಂಸ್ಥಾಪನೆ ಮಾಡೋಕ್ಕೋಸ್ಕರ ತಾಯಿ ಪಾರ್ವತೀ ದೇವಿ ಭೂವಿಯಲ್ಲಿ ಬರಿಯಪ್ಪ ಬರಿಯಮ್ಮಳ ಮಗಳಾಗಿ ಹುಟ್ಟಾಳೆ. ಅವಳೇ ಸತ್ಯವತಿ. ಸತ್ಯವತಿ ಬೆಳೆದು ದೊಡ್ಡವಳಾಗ್ತಾಳೆ. ಸತ್ಯವತಿಗೆ ಶಿವನ ಧ್ಯಾನ, ಶಿವನ ಪೂಜೆ ಅಂದ್ರೆ ಪಂಚಪ್ರಾಣ. ಹೀಗಿರ್ಬೇಕಾದ್ರೆ ಶಿವರಾತ್ರಿಯ ದಿನದಂದು ಬಿಸ್ಲಮ್ಮ, ನಿಮ್ಮಕ್ಕ ಸತ್ಯವತಿ ಎಲ್ಲಿ? ಅವಳ ಅಲ್ಲೋಡಿ ಪೂಜಾರಪ್ಪ. ಶಿವನ್ಗೆ ನನ್ನ ಪೂಜೆ ತಪ್ಪಿದ್ರು ತಪ್ಪೋದು, ಸತ್ಯವತಿ ಪೂಜೆ ಮಾತ್ರ ತಪ್ಪಲ್ಲ. ಬಾ ಅಕ್ಕ.
ಸತ್ಯವತಿ, ಇವತ್ತು ಮಹಾರಾಜರು ಬರ್ತಾ ಇದ್ದಾರೆ, ಅದಕ್ಕೆ ನೀನು ಆಡ್ಲೇಬೇಕು. ಆಯ್ತು ಪೂಜಾರಪ್ಪ. ಸಾವಿನ ಶಿವರಾತ್ರಿ ಸಾಲದು ಶಿವನೇ, ನೆನೆಯಲು ನಿನ್ನ ಅನಂತ ಲೀಲೆ. ಸಾವಿನ ಶಿವರಾತ್ರಿ ಸಾಲದು ಶಿವನೇ, ಸಾಸಿರ ನಾಮದ ಶಿವ ನಿನ್ನ ಸ್ಮರಣೆಗೆ. ಸಾವಿನ ಶಿವರಾತ್ರಿ ಸಾಲದು ಶಿವನೇ. ಶಿವನಿನ್ನ ಸ್ಮರಣೆಗೆ ಸಾವಿರ ಶಿವರಾತ್ರಿ
ಸಾಲದು ಶಿವನೇ. ಪ್ರಭು ಪ್ರಭು, ಹೊರಡೋಣವೇ? ಮಂತ್ರಿಗಳೇ, ಇಷ್ಟೊತ್ತು ಭಕ್ತಿಭಾವ ಗಾನಸುದೆಯನ್ನು ಹೊರಿಸಿದ ಆ ಸುಕೋಮಲೆಯಲ್ಲಿ ಆಕೆ ಆಗಲೇ ಹೊರಟು ಹೋದಳು ಪ್ರಭು. ಹೊರಟು ಹೋದಳೆ? ಮಂತ್ರಿಗಳೇ, ಯಾರು ಆಕೆ? ಆಕೆ ಬರಿಯಪ್ಪ ಬರಿಯಮ್ಮ ದಂಪತಿಗಳ ಮಗಳು ಸತ್ಯವತಿ, ಭಕ್ತಿಭಾವದಲ್ಲಿ ಗಂಧರ್ವ ಕನ್ಯೆ. ಗಂಧರ್ವ ಕನ್ಯೆ? ಅವರ ತಂದೆಯನ್ನು ಕರೆಸಿ ಹೇಗಾದರೂ ಮಾಡಿ ಅವರನ್ನು ಒಪ್ಪಿಸಿ ಆ ಗಂಧರ್ವ ಕನ್ಯೆಯನ್ನು ನನ್ನ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಸತ್ಯವತಿ, ಭ್ರಮೆ ಇರಬೇಕು. ಏನು ಮಾಡಲಿ? ಇಲ್ಲಿ ಇಲ್ಲಿಯೂ ಸತ್ಯವತಿ, ಅಲ್ಲಿಯೂ ಸತ್ಯವತಿ, ಎಲ್ಲೆಲ್ಲಿಯೂ ಸತ್ಯವತಿ. ಇದೇನು ನನ್ನ ಭ್ರಮೆಯೋ ವಾಸ್ತವವೋ? ಸತ್ಯವತಿ, ಸತ್ಯವತಿ, ಏನಿದು? ಇದೆಲ್ಲವೂ ನನ್ನ ಭ್ರಮೆ. ಮಂತ್ರಿಗಳೇ, ಸತ್ಯವತಿಯ ಸೌಂದರ್ಯಕ್ಕೆ ಹುಚ್ಚನಾದ ರಾಜ ಮಂತ್ರಿಯ ಮುಖೇನ ಪತ್ರವೊಂದನ್ನು ಕಳಿಸ್ತಾನೆ. ಲೋಕ ಕಲ್ಯಾಣಕ್ಕೆ ಹುಟ್ಟಿರುವ ತಾಯಿ ಅರಮನೆಯ ಸುಖ ಬಯಸುವಳೆ, ಖಡಾಖಂಡಿತವಾಗಿ ನಿರಾಕರಿಸ್ತಾಳೆ. ನಿರಾಕರಣೆಯ ಸುದ್ದಿಯನ್ನು ಹೊತ್ತು ತಂದ ಬರಿಯಪ್ಪನನ್ನು ರಾಜ ಕೋಪದಿಂದ ಕತ್ತಿಯಿಂದ ಕತ್ತರಿಸ್ತಾನೆ. ಅಯ್ಯೋ ಶಿವಶಿವ, ನಾಳೆ ಸಂಜೆ ಒಳಗಾಗಿ ಸತ್ಯವತಿ ತಾನಾಗಿಯೇ ತನ್ನಲ್ಲಿಗೆ ಬರದಿದ್ದರೆ ಅವರ ಕುಟುಂಬದವರೆಲ್ಲರಿಗೂ ಇದೇ ಶಿಕ್ಷೆ ಅಂತ ರಾಜಾಜ್ಞೆಯನ್ನು ಹೊರಡಿಸ್ತಾನೆ. ಈ ವಿಚಾರವನ್ನು ತಿಳಿದ ಸತ್ಯವತಿ, ಸತ್ಯವತಿ, ನೀನಾಗಿಯೇ ಬಂದು ಮಹಾರಾಜರನ್ನು ವರಿಸದೇ ಇದ್ದರೆ ನಿಮ್ಮ ತಂದೆ ಬರಿಯಪ್ಪನವರಿಗಾದ ಗತಿ ನಿಮ್ಮ ಮನೆಯವರೆಲ್ಲರಿಗೂ ಆಗುವುದು ಎಂದು ರಾಜಾಜ್ಞೆಯಾಗಿದೆ. ಹಾಗಾಗುವುದು ಬೇಡ. ನನ್ನಿಂದಾಗಿ ನಮ್ಮ ತಂದೆಯವರಿಗಾದ ಗತಿ ನಮ್ಮ ಮನೆಯವರಿಗೆಲ್ಲರಿಗೂ ಆಗುವುದು ಬೇಡ. ಬೇಡ, ಇದಕ್ಕೆ ನಾನೇ ಏನಾದರೂ ಪರಿಹಾರ ಕಂಡುಕೊಳ್ಳಬೇಕು. ಮಹಾರಾಜ, ನಾನು ಸತ್ಯವತಿ ಬಂದಿದ್ದೇನೆ. ಶಭಾಷ್, ಶಭಾಷ್ ಹೆಣ್ಣೆ, ನಿನ್ನ ಪಾದಗಳು ನನ್ನ ಅಂತಃಪುರದ ಬಳಿಗೆ ಧಾವಿಸಲು ಒಂದು ಬಲಿಯಾಗಬೇಕಾಯಿತು, ರಾಜಾಜ್ಞೆ ಹೊರಡಿಸಬೇಕಾಯಿತು ಅಲ್ಲವೇ? ಇರಲಿ ಬಿಡು, ನಿನಗೇನು ಗೊತ್ತು ಇದು ವಿಧಿಲಿಖಿತವೆಂದು? ಪಾಪ,
ಇದು ವಿಧಿಲಿಖಿತವಲ್ಲ ಮಹಾರಾಜ, ನಿನ್ನ ಲಿಖಿತ. ಕಾಮದಿಂದ ಕುರುಡಾದ ನಿನ್ನ ದುರಾಡಳಿತದ ಲಿಖಿತ. ಅನ್ಯಾಯವಾಗಿ ನನ್ನ ತಂದೆಯ ಬಲಿ ತೆಗೆದುಕೊಂಡು ಬಿಟ್ಟಿರಲ್ಲ, ಛೀ ಪಾಪಿ. ಅರೆರೆ, ಸಮಾಧಾನ, ಸ್ವಲ್ಪ ಸಮಾಧಾನ. ನೀನು ಈ ನಾಡಿನ ದೊರೆಯದರು ನಿಂತು ಮಾತನಾಡುತ್ತಿರುವೆ ಎಂಬ ಪರಿಜ್ಞಾನ ನಿನಗಿರಲಿ. ಛೀ ದುರಾತ್ಮ, ಧಿಕ್ಕಾರವಿರಲಿ ನಿನ್ನ ದೊರೆತನಕ್ಕೆ. ಸಕಲ ಜೀವಿಗಳನ್ನು ಪಾಲಿಸುವವನು ದೊರೆಯೇ ಹೊರತು ನಿನ್ನಂತೆ ಪೀಡಿಸುವವನಲ್ಲ. ಸತ್ಯವತಿ, ಮಾತಿನ ಮೇಲೆ ಹಿಡಿತವಿರಲಿ. ನಾನು ನಿನ್ನನ್ನು ಬಯಸಿದ್ದು ಕೆಟ್ಟ ದೃಷ್ಟಿಯಿಂದಲ್ಲ, ನನ್ನ ಪಟ್ಟದರಸಿಯನ್ನಾಗಿ. ಮನೆಯ ಬಾಗಿಲಿಗೆ ಬಂದ ಸೌಭಾಗ್ಯವನ್ನು ಎಡಗಾಲಿನಿಂದ ಒದ್ದು ಬಾಯಿಗೆ ಬಂದಂತೆ ಮಾತನಾಡುತ್ತಿರುವವಳು ನೀನು. ಪ್ರಜಾಪತಿಯಾದ ನನಗೆ ಈ ನಾಡಿನ ಚರ ಸ್ಥಿರ ನರರಾದಿಯಾಗಿ ಸಕಲರ ಮೇಲೂ ಹಕ್ಕಿದೆ. ಅಂಥದ್ದರಲ್ಲಿ ನಿನ್ನಂಥ ಸುಂದರವಾದ ಹೂವನ್ನು ನನ್ನ ಮುಡಿಗೇರಿಸಿಕೊಂಡು ನನ್ನ ಮಡದಿಯಾಗಿಸಿಕೊಳ್ಳ ಬಯಸುವುದು ತಪ್ಪೆ? ಛೀ ಕಾಮಾಂಧ, ದರೆಯಲ್ಲಿ ಹುಟ್ಟಿರುವ ಹೂವುಗಳು ಒಂದೇ, ಪಾರಿಜಾತವು ಒಂದೇ ಎಂದುಕೊಂಡೆಯಾ? ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯಂ ಎಂಬ ಉಕ್ತಿ ಅರಿವಿಲ್ಲವೇ ನಿನಗೆ? ಒಮ್ಮೆ ಒಲ್ಲೆ ಎಂದ ಹೆಣ್ಣಿನ ಮೇಲೆ ಮತ್ತೆ ಕಣ್ಣಿಟ್ಟು ಪೀಡಿಸುವವನು ಅವನೆಂತ ಪುರುಷ ಮಹಾರಾಜ? ಮುಚ್ಚು ಬಾಯಿ. ಸತ್ಯವತಿ, ಸ್ವಲ್ಪ ಸಮಾಧಾನ ತಂದುಕೋ. ದುಡುಕಿ ನಿಮ್ಮ ತಂದೆಯನ್ನು ಕೊಂದಿದ್ದು ನನ್ನ ತಪ್ಪೆ, ಆದರೆ ಖಡ್ಗಕ್ಕಿಂತಲೂ ಹರಿತವಾದ ನಿನ್ನ ನುಡಿಗಳನ್ನು ಕೇಳುತ್ತಿದ್ದರೂ ನನ್ನ ಮನಸ್ಸು ನಿನ್ನ ಮೇಲೆ ಕಿಂಚಿತ್ತೂ ಕೋಪಗೊಳ್ಳುತ್ತಿಲ್ಲ. ಏಕೆ ಗೊತ್ತೇ? ನಾನು ಈ ನಿನ್ನ ಸೌಂದರ್ಯಕ್ಕೆ ದಾಸನಾಗಿದ್ದೇನೆ. ನಿನ್ನನ್ನು ವರಿಸದೆ ಹೊರತು ನನ್ನ ಬದುಕೇತಕೇ ಎನಿಸುತ್ತಿದೆ. ನನ್ನ ಅಂತರಾಳವನ್ನು ಅರ್ಥ ಮಾಡಿಕೋ, ನನ್ನ ಅನುರಾಗವನ್ನು ಅವಮಾನಿಸಬೇಡ. ಬಾ ಬಾ, ನನ್ನ ಪಟ್ಟದರಸಿಯಾಗಲು ಒಪ್ಪಿಕೋ. ಕ್ಷಮಿಸಿ ಮಹಾರಾಜ, ನದಿ ಉಕ್ಕಿ ಹರಿಯುವುದು ನಾಡಿನ ಲೋಕ ಕಲ್ಯಾಣಕ್ಕೆ ಹೊರತು ಒಂದು ಮನೆಯ ಗುಂಡಿಗಲ್ಲ. ಲೋಕದ ಸಿರಿಯನ್ನು ಅರಮನೆಯ ಅಂತಃಪುರದಲ್ಲಿ ಕೂಡಿ ಹಾಕುವ ಸಾಹಸ ನಿನಗೆ ಬೇಡ. ನೊಂದವರ ಪಾಲಿಗೆ ಸಂಜೀವಿನಿಯಾಗಿ ಲೋಕ ಸಂಚಾರ ಮಾಡುವೆನೆ ಹೊರತು ನಿನ್ನ ಅಂತಃಪುರದ ಚರಣದಾಸಿಯಾಗಲಾರೆ. ನಿನ್ನ ವ್ಯಾಮೋಹವನ್ನು ತೊರೆದು ಪ್ರಜಾಪಾಲನೆಯಲ್ಲಿ ಸಕ್ರಿಯನಾಗು. ಎಲೈ ಸೊಕ್ಕಿನ ಹೆಣ್ಣೆ, ಸವಿ ಮಾತಿಗೆ ಸೋತು ಸರಿದಾರಿಗೆ ಬರುವೆ ಎಂದುಕೊಂಡೆ. ಮಂತ್ರಕ್ಕೆ ಉದುರುವ ಮಾವಿನ ಕಾಯಲ್ಲ ನೀನು. ನನ್ನ ಸಾಮ್ರಾಜ್ಯದ ಸಾಮಾನ್ಯ ಹೆಣ್ಣಾದ ನಿನ್ನನ್ನು ಒಲಿಸಿಕೊಳ್ಳದ ಮೇಲೆ ನನಗೇಕೆ ಬೇಕು ಈ ದೊರೆತನ? ಬಾ. ಹೆಂಗೇನಿದು ಪುರಿ? ಅಯ್ಯೋ, ತಾಯಿ. ದುರಾತ್ಮ, ಪರಿಪರಿಯಾಗಿ ಹೇಳಿದರು ಅರಿವಾಗಲಿಲ್ಲವೆ ನಿನಗೆ? ನನ್ನನ್ನು ಬಯಸುವೆಯ? ಈ ಜ್ವಾಲಾಮುಖಿಯನ್ನು ಬಯಸುವೆಯ? ಬಾ ಬಾ ಮಹಾರಾಜ, ಬಾ ಬಾ. ಸತ್ಯ ದೇವತೆ ಕರುಣಿಸಿ ಹರ ಸನ್ಮಾನಿ ತೋರಿ ಸೌಮ್ಯತೆ ದೇವತೆ ಸತ್ಯ ದೇವತೆ ಕೊಂಗನಾಡಿಗೆ ಬಂದ ಅಂಬಿಕೆ ದೇವತೆ ಸತ್ಯ ದೇವತೆ ಕೊಂಗನಾಡಿಗೆ ಬಂದ
ಬಂದ ಅಂಬಿಕೆ ಮನ್ನಿಸು ಮಾತಾಯೇ ಸತ್ಯ ದೇವತೆ ನಾನು ಮಾಡುವ ಕಾರ್ಯ ಇನ್ನೂ ಇದೆ. ನಾನು ಈ ನಾಡನ್ನು ಬಿಟ್ಟು ಹೊರಡಬೇಕಿದೆ. ನಾನಿನ್ನು ಹೊರಡುತ್ತೇನೆ. ಆಗಲಿ ತಾಯಿ, ನಿನ್ನಿಚ್ಛೆ. ಶರಣು ತಾಯಿ, ಶರಣು. ಕ್ಷಮೆಯ ಧರಿತ್ರಿ, ಸತ್ಯವತಿ ರಾಜನ ತಪ್ಪನ್ನ ಮನ್ನಿಸ್ತಾಳೆ. ಕೊಂಗನಾಡಿನಿಂದ ಕರುನಾಡಿಗೆ ಬರ್ತಾಳೆ. ಮಹದೇಶ್ವರರ
ವರ ಪಡಿತಾಳೆ. ಮುತ್ತೆತ್ತ ರಾಯನಿಂದ ಕಣಿವೆ ಕಬ್ಬಾಳಿಗೆ ದಾರಿ ಹೇಳಿಸ್ಕೊಂಡು ಕಬ್ಬಾಳಿಗೆ ಬರ್ತಾಳೆ. ಅಲ್ಲಿ ಕೋಣನ ಮಾರಿ ಮಂತಿನ ಮಾರಿ ಸತ್ಯವತಿಗೆ ಎದುರಾಗ್ತಾರೆ. ಅಲ್ಲಿ ಮಹಾತಪಸ್ವಿಯಾದ ಭೀಮೇಶ್ವರ ಧ್ಯಾನದಲ್ಲಿ ಕುಳಿತಿರ್ತಾರೆ. ಮಂತಿನ ಮಾರಿ ಅಲ್ನೋಡು. ಓ, ಯಾರೋ ಮಾಯಾವಿನೇ ಇರ್ಬೇಕು ಕೋಣನ್ ಮಾರಿ, ಬಾ ನೋಡೋಣ. ನಿಲ್ಲು, ಯಾರು ನೀನು? ನಮ್ ಕ್ಷೇತ್ರಕ್ಕೆ ಯಾಕೆ ಬಂದಿದ್ಯಾ? ಅಮ್ಮ, ನಾನು ನಿಮ್ಮ ಹಾಗೆ ಹೆಣ್ಣು ಮಗಳು, ನೆಲೆ ಹುಡುಕಿಕೊಂಡು ಕಣಿವೆ ಕಡೆಗೆ ಹೋಗುತ್ತಿದ್ದೇನೆ. ದಾರಿ ಬಿಡಿ ಅಮ್ಮ. ಏಯ್, ಹೋಗಮ್ಮ ಹೋಗು, ಹೊರಡು, ಇಲ್ಲಿರ್ಬೇಡ. ಮೊದ್ಲು ಇಲ್ಲಿಂದ ಹೋಗು. ಹೋಗು, ಗುರುಗಳಿಗೆ ಗೊತ್ತಾದ್ರೆ ನೀನು ಸುಮ್ನೆ ಬಿಡೋದಿಲ್ಲ. ಹೋಗು ಇಲ್ಲಿಂದ. ಹೋಗು ಹೋಗು ಬೇಗ ಇಲ್ಲಿಂದ. ನಾನು ಹಿಂದೆ ಹೋಗಲು ಬಂದವಳಲ್ಲ, ನನ್ನ ಮಾತು ಕೇಳಿ, ದಾರಿ ಬಿಡಿ ನನಗೆ. ಸುಮ್ಮನೆ ನಮಗೆ ತೊಂದರೆ ಕೊಡಬೇಡ, ಇದೆಲ್ಲ ಚೆನ್ನಾಗಿರೋದಿಲ್ಲ. ಹೋಗು, ಹೋಗು. ಏಯ್, ಸುಮ್ಮನೆ ಹೋಗೆ, ನಿಲ್ಲಿ. ಅಯ್ಯೋ ಗುರುದೇವ, ಗುರುದೇವ, ಭೀಮೇಶ್ವರ, ಉರಿ ಉರಿ, ನಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡು ದೇವ. ಗುರುದೇವ, ಭೀಮೇಶ್ವರ, ಕಾಪಾಡು. ಉರಿ ಉರಿ, ಭೀಮೇಶ್ವರ, ಅಯ್ಯೋ ಅಯ್ಯೋ, ನಮ್ಮನ್ನು ಕಾಪಾಡಿ. ಯಾರದು? ಯಾರು? ಯಾರದು? ಭೀಮೇಶ್ವರ, ನಮ್ಮನ್ನು ಕಾಪಾಡಿ. ಏ ಮಾರಿಯರೆ, ಏನಾಯಿತು ನಿಮಗೆ? ನನ್ನ ತಪಸ್ಸಿಗೆ ಏಕೆ ಅಡ್ಡಿ ಪಡಿಸಿದ್ರಿ? ಏನು ಮಾಯಾವಿಯೇ? ಎಲ್ಲಿ ಎಲ್ಲಿ ಯಾರದು? ಇಲ್ಲಿದ್ದೇನೆ ಅಕ್ಕ. ಇಲ್ಲಿಗೂ ಬಂದು ಮಾಯಾವಿ. ನಾನು ಮಾಯಾವಿ ಹೆಣ್ಣಲ್ಲ, ಈ ಸುಂದರ ಕಬ್ಬಾಳಿನಲ್ಲಿ ನೆಲೆಸಲು ಬಂದಿದ್ದೇನೆ. ನನಗೆ ತಾಣ ನೀಡುವೆಯಾ? ನೆಲೆಸಲು ತಾಣ? ಕಾವೇರಿಯ ತೀರದಿಂದ ಕಲ್ಲು ಬೆಟ್ಟದವರೆಗೂ ಒಬ್ಬಿರುವ ನಾಡು ಈ ಭೀಮೇಶ್ವರನ ನಾಡು. ಈ ತಾಣ ಸತ್ಯವಂತರಿಗೆ ಹೊರತು ನಿನ್ನಂತ ಮಾಯಾವಿಗಳಿಗಲ್ಲ. ನೀನು ನನ್ನ ತಪೋಭಂಗ ಮಾಡಿದರು ಒಂದು ಹೆಣ್ಣು ಎಂದು ಕ್ಷಮಿಸುತ್ತಿದ್ದೇನೆ. ಹೊರಟು ಹೋಗು ಇಲ್ಲಿಂದ. ಸತ್ಯ ಅಸತ್ಯ ಧರ್ಮ ಅಧರ್ಮಗಳನ್ನು ಪರೀಕ್ಷಿಸದೆ ನಾನೊಬ್ಬಳು ಮಾಯಾವಿ ಹೆಣ್ಣು ಎಂದು ನಿರ್ಧಾರ ಮಾಡುವುದು ಅದೆಷ್ಟು ಸರಿ ಮುನಿವರ್ಯ? ಹಾಗಾದರೆ ಪರೀಕ್ಷೆಗೆ ಸಿದ್ಧವಾಗಿಯೇ ಬಂದಿದ್ದೀಯ? ಓಹೋ, ಇವಳು ಸಾಮಾನ್ಯಳಲ್ಲ. ಒಪ್ಪಿದೆ ನೀನು ಮಾಯಾವಿ ಅಲ್ಲವೆಂದು, ಅಷ್ಟಕ್ಕೆ ಈ ತಾಣ ಬಿಟ್ಟುಕೊಡುವ ಜಾಯಮಾನ ನನ್ನದಲ್ಲ. ನಿನಗೆ ಕಟ್ಟ ಕಡೆಯ ಪರೀಕ್ಷೆಯೊಂದಿದೆ, ಗೆಲ್ಲುವೆಯಾ? ಹೌದೇ, ಏನದು? ಅದೋ ನೋಡು, ಅಲ್ಲಿದೆ ಬೆಟ್ಟ. ಅಲ್ಲಿದ್ದಾನೆ ಗುಂಡರಕ್ಕಸ. ಈ ಸುತ್ತಲಿನ ನಾಡಿನ ಜನತೆಗೆ ಕಂಟಕನಾಗಿರುವ ಅವನನ್ನು ಗೆದ್ದು ಬಾ,
ಆಗ ನಿನಗೆ ಇಲ್ಲಿ ನೆಲೆ. ಹಾಗೆ ಆಗಲಿ. ಗುರುಗಳೇ ಬನ್ನಿ ಗುರುಗಳೇ. ಹಾ ಬನ್ನಿ ಗುರುಗಳೇ ಬನ್ನಿ ಗುರುಗಳೇ. ನಡೀರಿ. ಗುರುಗಳೇ, ಋಷಿಮುನಿಗಳು ಹೋಮ ಪೂಜೆಗಳನ್ನು ಮಾಡಿ ನಿಮ್ಮ ಅಂತ್ಯವನ್ನು ಬಯಸುತ್ತಿದ್ದಾರೆ. ಹೌದು ಗುರುದೇವ, ನನ್ನ ಅಂತ್ಯವೇ ಈ ಯುಗದಲ್ಲಿ ಎಂದಿಗೂ ಸಾಧ್ಯವಿಲ್ಲ, ಅದು ಬರೀ ಕನಸಿನ ಮಾತು. ಕಾಲಾಯೈ ತಸ್ಮೈ ನಮಃ. ಪಾಪದ ಕೊಡ ತುಂಬಿದರೆ ಕನಸು ನನಸಾಗುವ ಕಾಲ ಬಂದೇ ಬರುತ್ತದೆ. ಯಾರದು ಹೀಗಂದವರು? ಯಾರದು ಹೀಗಂದವರು? ಯಾರದು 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 ಹೀಗಂದವರು? ಯಾರದು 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 ಹೀಗಂದವರು? ಈ ಗುಂಡ ಈ ಗುಂಡನ ಎದುರು ಎದುರು ನಿಂತು ಮಾತನಾಡುತ್ತಿರುವವರು ಯಾರದು ಯಾರದು? ಧೈರ್ಯವಿದ್ದರೆ ಮುಂದೆ ಬನ್ನಿ. ಓಹೋ, ನೀನಾ? ಮರೆಯಲ್ಲಿ ನಿಂತು ಈ ಪ್ರಚಂಡನಿಗೆ ಪ್ರತ್ಯುತ್ತರ ನೀಡಿದ್ದು ಎಲ್ಲವೋ ಸೊಕ್ಕಿನ ಹೆಣ್ಣೆ ಅಬಲೆ ಎಂದು ಮರೆತು ಮಾತನಾಡುತ್ತಿರುವೆಯಾ? ಈ ರಕ್ಕಸನ ಅಟ್ಟಹಾಸದ ಅಬ್ಬರವನ್ನು ಕೇಳಿ ಸತ್ತವರು ಅದೆಷ್ಟೋ ಮಂದಿ. ನೀನೆಲ್ಲೋ ದಾರಿ ತಪ್ಪಿ ಬಂದಿದ್ದೀಯಾ? ಇವಳು ನಮ್ಮ ಗುರುಗಳ ಕೈಯಲ್ಲಿ ಸಿಕ್ಕಿಕೊಂಡಿದ್ದಾಳೆ ಎಂದರೆ ಇವಳ ಕತೆ ಮುಗಿದೇ ಹೋಯ್ತು. ಹೌದು, ಮುಗ್ದೇ ಹೋಯ್ತು. ಸ್ವಲ್ಪ ತಡವಾದರೂ ಬರಬೇಕಾದ ತಾಣಕ್ಕೆ ಸರಿಯಾಗೇ ಬಂದಿದ್ದೇನೆ. ಜನ್ಮ ಗುರಿಯ ತೀರಿಸು ತೀರಕ್ಕೆ ಬಂದಿದ್ದೇನೆ. ಏನಿದು ನಿನ್ನ ಮಾತಿನ ಅರ್ಥ? ಗುಂಡರಕ್ಕಸ, ಸೊಕ್ಕಿನಿಂದ ಮೆರೆದು ಋಷಿ ಮುನಿ ನರ ಪ್ರಾಣಿ ಪಕ್ಷಿಗಳಿಗೆ ಕಂಟಕವಾಗಿದ್ದ ನಿನ್ನ ಕಾಲ ಇಂದಿಗೆ ಮುಗಿಯಿತು. ಮಾಡಿದ ತಪ್ಪನ್ನು ಒಪ್ಪಿ ಶರಣಾಗುವೆಯೋ, ಇಲ್ಲ ನನ್ನೊಡನೆ ಹೋರಾಡಿ ಈ ಕಣಿವೆಯ ಕಲ್ಲು ಕಲ್ಲುಗಳಿಗೆ ರಕ್ತದ ಅಭಿಷೇಕವಾಗುವೆಯೋ? ಏನಂದೆ, ಸಾಮಾನ್ಯ ಹೆಣ್ಣು ನೀನು, ನನ್ನೊಂದಿಗೆ ಹೋರಾಡುವೆಯಾ? ಎಲ್ಲವೋ ಮಾಯಾವಿ ಹೆಣ್ಣೆ, ಏನು ಇದು? ಗೊತ್ತಾಗ್ತಾ ಇಲ್ಲ. ನನಗೇನು ಮಾಡಬೇಡ, ಬಿಟ್ಬಿಡು, ನನ್ನ ಬಿಟ್ಬಿಡು. ತಾಯಿ, ನಿನ್ನ ದಿವ್ಯ ಶಕ್ತಿಯ ಮಹಿಮೆ ನನಗೀಗ ಅರಿವಾಯಿತು. ಈ ಪುಣ್ಯ ಕಾರ್ಯಕ್ಕಾಗಿ ನಾಡಿನ ಜನತೆ ಕಾದು ಕುಳಿತಿತ್ತು. ನಾನೀ ದುಷ್ಟನ ಸಂಹಾರ ಮಾಡಲು ಪ್ರಚಂಡ ಶಕ್ತಿಯನ್ನು ಪಡೆಯಲು ಅಲ್ಲಿ ತಪಸ್ಸಿಗೆ ಕುಳಿತಿದ್ದೆ. ಈ ಕಾರ್ಯವನ್ನು ನೀನೇ ಮಾಡಿ ಮುಗಿಸಿರುವೆ. ಇಂದಿನಿಂದ ಈ ಕ್ಷೇತ್ರ ನಿನ್ನದಾಗಲಿ. ನಾನಿನ್ನು ಹಿಮಾಲಯಕ್ಕೆ ತೆರಳುತ್ತೇನೆ. ನೀನು ಇನ್ನು ಮುಂದೆ ನಿನ್ನ ಲೋಕ ಕಲ್ಯಾಣದ ಕಾರ್ಯಗಳನ್ನು ಮುಂದುವರೆಸು. ಈ ಸುತ್ತಮುತ್ತಲಿನ ನಾಡಿನ ಪ್ರಜೆಗಳನ್ನು ಕಾಪಾಡುತ್ತಾಯಿ. ಕಬ್ಬಾಳಮ್ಮ ಎಂಬ ಹೆಸರು ನಿನ್ನದಾಗಲಿ. ನನ್ನ ದಿವ್ಯ ಶಕ್ತಿಯನ್ನು ನಿನಗೆ ಧಾರೆ ಎರೆಯುತ್ತೇನೆ. ಭೀಮೇಶ್ವರರಿಂದ ಕಬ್ಬಾಳಮ್ಮ ಅಂತ ಹೆಸರು ಪಡ್ಕೊಂಡು ತನ್ನ ಪತಿ ರಂಗಪ್ಪನ ಜೊತೆ ಶಿವ ಧ್ಯಾನ ಮಾಡ್ತಾ ಶಿವ ಪೂಜೆ ಮಾಡ್ತಾ ಜೀವನ ನಡೆಸ್ತಾ ಇದ್ಲು. ಒಂದು ಸಂಕ್ರಾಂತಿ ದಿನ ಸತ್ಯದೇವತೆ ಕಬ್ಬಾಳಮ್ಮನವರು ಬಹಳ ಸಂತೋಷದಿಂದ ಬರ್ತಾ ಇದ್ದೀರಿ. ಏನು, ಎಲ್ಲಿಗೆ ಹೋಗಿದ್ರಿ? ಆಹಾ, ಇವತ್ತೇನ್ ವಿಶೇಷ ಅಂತ ಗೊತ್ತಿಲ್ವಾ ದೊರೆ? ಎಳ್ಳು ಬೆಲ್ಲ ಬೀರಣ ಅಂತ ಅಕ್ಕಪಕ್ಕದ ಮನೆಗೆ ಹೋಗಿದ್ದೆ. ಎಲ್ಲಿ ಬಾಯ ಅನ್ನಿ. ಎಳ್ಳು ಬೆಲ್ಲ ತಿನ್ಬೇಕು, ಒಳ್ಳೆ ಮಾತಾಡ್ಬೇಕು, ಅದೇ ಇವತ್ತಿನ ವಿಶೇಷ.
ಆಹಾ, ನಿನ್ನಂತ ಸತಿ ಪಡೆದ ನನಗೆ ಪ್ರತಿದಿನವೂ ಸಂಕ್ರಾಂತಿಯೇ ಅಲ್ಲವೇ ಸತ್ಯವತಿ. ಸಪ್ಪೆಯಾಗಿದ್ದ ನನ್ನ ಬಾಳಲ್ಲಿ ಸಿಹಿಯಾಗಿ ಬಂದೆ. ನಿನ್ನ ಪತಿಯಾದ ನಾನೇ ಧನ್ಯ ಕಬ್ಬಾಳಿ. ನಾನು ಅಷ್ಟೇ, ನಿಮ್ಮಂತ ಪತಿನ ಪಡೆದು ನನ್ನ ಜನ್ಮ ಸಾರ್ಥಕ ಮಾಡಿಕೊಂಡೆ. ಆದರೆ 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 ಎಂದರೆ ಬಾಳಿ. ನಿನಗೇಕೆ ಇನ್ನೂ ಆ ಚಿಂತೆ? ತಂಗಿಯ ಊರಿಗೆ ಹೋಗಿ ಬಾಕಬ್ಬಾಳಿ, ನಿನಗೇಕೆ ಇನ್ನೂ ಆ ಚಿಂತೆ? ಕಚ್ಚಾಯ ಸಜ್ಜಿಗೆ, ಉಪ್ಪಟ್ಟು ಹೋಳಿಗೆಗೆ ಇನ್ನೇನು ಬೇಕು ನಾ ತರುವೆ? ನೀ ಹೋಗಿ ಬಾರಿ ತಂಗಿ ಮನೆಗೆ. ಮಾತು ಆಡಿದರೋಯ್ತು, ಮುತ್ತು ಒಡೆದರೆ ಹೋಯ್ತು, ಮತ್ತೊಮ್ಮೆ ಯೋಚಿಸು ಪತಿರಾಯ. ಮಾತು ಆಡಿದರೋಯ್ತು, ಮುತ್ತು ಒಡೆದರೆ ಹೋಯ್ತು, ಮತ್ತೊಮ್ಮೆ ಯೋಚಿಸು ಪತಿರಾಯ. ಹೊತ್ತು ಕಳೆಯುವ ಮುನ್ನ ನಾ ಹೇಳಿದೆಲ್ಲವನು ಹೊತ್ತು ತರುವೆಯ ದೊರೆರಾಯ. ಎಲೆಹೆಣ್ಣೆ ಕಬ್ಬಾಳಿ ಅನುಮಾನ ನಿನಗೇಕೆ, ಚಲದಲ್ಲಿ ಮಲ್ಲ ರಂಗಪ್ಪ. ಎಲೆಹೆಣ್ಣೆ ಕಬ್ಬಾಳಿ ಅನುಮಾನ ನಿನಗೇಕೆ, ಚಲದಲ್ಲಿ ಮಲ್ಲ ರಂಗಪ್ಪ. ಸತಿ ನಿನ್ನ ಬಯಕೆಯನ್ನು ಮಿತಿಯಿಲ್ಲದೆ ನೀ ಹೇಳು, ಪತಿ ನಾನು ತರುವೆ ನಿಜ ಕಾಣಿ, ಪತಿ ನಾನು ತರುವೆ ನಿಜ ಕಾಣಿ. ಮನೆಯನ್ನೆಲ್ಲ ಹುಡುಕಿ ತಂದಿರುವೆ ನಾ ತಡಕಿ, ಹಿಡಿದೀಕೋ ಪತಿರಾಯ ಮೂರು ಕಾಸು. ಮನೆಯನ್ನೆಲ್ಲ ಹುಡುಕಿ ತಂದಿರುವೆ ನಾ ತಡಕಿ, ಹಿಡಿದೀಕೋ ಪತಿರಾಯ ಮೂರು ಕಾಸು. ತಂಗಿಯ ಬಳಗಾಗಿ ಬಂಡಿ ತಿಂಡಿ ಬೇಕು, ತಪ್ಪಿಸದೆ ನೀವು ತರಬೇಕು, ತಪ್ಪಿಸದೆ ನೀವು ತರಬೇಕು. ಒಡ ಹುಟ್ಟ ನೋಡಿ ವರುಷ ಕಳೆದೋಯ್ತು, ತಂಗಿ ಮಕ್ಕಳ ಸುಳಿವಿಲ್ಲ, ತಂಗಿ ಮಕ್ಕಳ ಸುಳಿವಿಲ್ಲ. ಕೈಯಲ್ಲಿ ಕಾಸಿಲ್ಲ ಆಸೆಯೂ ಊರಗಲ, ಕಾದೆಯ ಮಾತು ಬಲು ಚೆನ್ನ. ಕೈಯಲ್ಲಿ ಕಾಸಿಲ್ಲ ಆಸೆಯೂರಗಲ, ಗಾದೆಯ ಮಾತು ಬಲು ಚೆನ್ನ, ಗಾದೆಯ ಮಾತು ಬಲು ಚೆನ್ನ. ಕಬ್ಬಾಳಿ ಈಗೇಲಿ ನಿನಗೆ ತರವಲ್ಲ, ಈಗೇಲಿ ನಿನಗೆ ತರವಲ್ಲ. ಗೇಲಿಯ ಮಾತಲ್ಲ ಮಾತಲ್ಲಿ ಬದಲಿಲ್ಲ, ಇದು ನಿಮಗೆ ಪಂದ್ಯ ಪತಿರಾಯ. ಗೇಲಿಯ ಮಾತಲ್ಲ ಮಾತಲ್ಲಿ
ಪಂದ್ಯ ನಡೆಯೋ ತಿಟ ಉಂಟೆ ಬಾಳೆಗೆ ಮುಳ್ಳುಂಟೆ ಬದನೆಗೆ ಕೆಚ್ಚುಂಟೆ ದಿನ ಪಂದ್ಯ ನಡೆಯೋ ತಿಟ ಉಂಟೆ ದಿನ ಪಂದ್ಯ ಆಗೋ ಮಾತುಂಟೆ ನನ್ನ ಮಡದಿ ಬಿಡು ನಿನ್ನ ಹುಡುಗಾಟ ತರವಲ್ಲ ಬಿಡು ನಿನ್ನ ಹುಡುಗಾಟ ತರವಲ್ಲ ಆಡಿದ ಮಾತಂತೆ ನಾ ಮಾಡಿ ತೋರಿದರೆ ನೀನೇನ ಮಾಡುವೆ ಪತಿರಾಯ ಆಡಿದ ಮಾತಂತೆ ನಾ ಮಾಡಿ ತೋರಿದರೆ ನೀನೇನ ಮಾಡುವೆ ಪತಿರಾಯ ಈ ಮೂರು ಕಾಸಲ್ಲಿ ಸತ್ತೆಯನ ತರುವೆ ನೋಡುವೆಯ ನೀನು ದೊರೆರಾಯ ನೋಡುವೆಯ ನೀನು ದೊರೆರಾಯ ಸತ್ಯದೇವಿ ನಾನೆಂದು ಬರಿ ಹಠವ ಮಾಡುವೆಯ ನೋಡುತ್ತೀನಿ ನಿಂದು ನಿನ ಸತ್ಯವ ಸತ್ಯದೇವಿ ನಾನೆಂದು ಬರಿ ಹಠವ ಮಾಡುವೆಯ ನೋಡುತ್ತೀನಿ ಇಂದು ನಿನ ಸತ್ಯವ ಹೇಳಿದ ಹಾಗೆ ಮಾಡಿದರೆ ನೀ ಮಡದಿ ಗರುಡುಗಂಬವಾಗಿ ನಾನಿಲ್ಲುವೆ ಗರುಡುಗಂಬವಾಗಿ ನಾನಿಲ್ಲುವೆ ಸ್ವಾಮಿ ಬನ್ನಿ ಸ್ವಾಮಿ ನಾನು ಹೇಳಿದ ಹಾಗೆ ಮೂರ್ ಕಾಸಿಗೆ ಬಂಡೆ ತುಂಬಾ ಸಾಮಾನ್ ತಂದಿದ್ದೀನಿ ಬನ್ನಿ ಸ್ವಾಮಿ ಅಲ್ ನೋಡಿ ನೋಡಿದ್ರ ಪತಿರಾಯ ನಾನು ಪಂದ್ಯ ಗೆದ್ದಾಯ್ತು ಆಹಾ ಎಂತಹ ಲೀಲೆ ಇದು ದೇವಿ ನೀನು ಸತ್ಯವಂತೆ ಎಂಬ ಸತ್ಯವನ್ನ ನನ್ನ ಕಣ್ಣೆದುರಲ್ಲೇ ತೋರಿಸಿದೆಯಲ್ಲ ಈಗ ನಾನು ಆಡಿದಂತೆ ಕೆಂಡಾಭಿಷೇಕಕ್ಕೆ ಹೊರಡುತ್ತೇನೆ ಅಯ್ಯೋ ಇದೇನು ಸ್ವಾಮಿ ನಾನೇನೋ ಮಾತಿಗೆ ಹೇಳಿದರೆ ನೀವು ನನ್ನನ್ನೇ ಬಿಟ್ಟು ಹೋಗುವುದೇ ನೀವು ನನಗೆ ಒತ್ತಾಯಿದೆ ಭಾಗ್ಯ ಸ್ವಾಮಿ ಹೋಗಬೇಡಿ ಸ್ವಾಮಿ ಹೋಗಬೇಡಿ ಹೋಗಬೇಡಿ ಎಂದರೆ ಈ ದರೆಯ ಮೇಲೆ ಬದುಕುವ ಆಸೆಗೆ ರಂಗಪ್ಪ ಕೊಟ್ಟ ಮಾತಿಗೆ ತಪ್ಪಿದನು ಎಂಬ ಕಳಂಕಕ್ಕೆ ಬಲಿಯಾಗಬೇಕೆ ಈ ಕಬ್ಬಾಳಮ್ಮನ ಗಂಡ ಮಾತಿಗೆ ತಪ್ಪಿದ ಎಂಬ ಅಪಕೀರ್ತಿ ನಿನಗೆ ಬೇಕೆ ಅದಕ್ಕೆ ನಾನೆಂದೂ ಅವಕಾಶ ಕೊಡುವುದಿಲ್ಲ ಅಯ್ಯೋ ಹಾಗಾದರೆ ನಿಮ್ಮ ಈ ಸ್ಥಿತಿಗೆ ನಾನೇ ಕಾರಣವೇ ಚಿಂತಿಸಬೇಡ ದೇವಿ ಚಿಂತಿಸಬೇಡ ಈ ಲೋಕದಲ್ಲಿ ಪ್ರತಿಯೊಬ್ಬರ ಸಮಯ ಪೂರ್ವ ನಿಗದಿತ ಅದಾವ ಕಾರ್ಯಕ್ಕೆ ನಮ್ಮಿಬ್ಬರಾಗಲಿಕ್ಕೆ ಅನಿವಾರ್ಯವಿದೆಯೋ ಅದಾವ ಕಾರ್ಯ ನಮ್ಮಿಂದ ನಡೆಯಬೇಕಾಗಿದೆಯೋ ಅದು ನಿಶ್ಚಿತವಾಗಿ ನಡೆದೇ ನಡೆಯುತ್ತದೆ ಅದಕ್ಕೆ ನನ್ನ ನಿನ್ನ ಪಂದ್ಯ ನೆಪವಷ್ಟೇ ದೇವಿ ನನ್ನನ್ನು ತಡೆಯಬೇಡ ನಾನಿನ್ನು ಬರುತ್ತೇನೆ ಸ್ವಾಮಿ ಅಯ್ಯೋ ದೇವರೇ ನನ್ನಿಂದಾಗಿ ನನ್ನ ಪತಿ ದೇವರು ಗರುಡ ಗಂಬವಾಗಬೇಕಾಯಿತಲ್ಲ ಅಲ್ಲ ಇದು ಅಪರಾಧವಲ್ಲ ಶಿವನ ಅನುಗ್ರಹದಿಂದ ಲೋಕದ ಉದ್ಧಾರಕ್ಕೆಂದು ಬಂದ ನಾನು ಉಚಿತವಾದುದನ್ನೇ ಮಾಡಿದ್ದೇನೆ ನನ್ನಿಂದ ಲೋಕೋದ್ಧಾರಕ ಕಾರ್ಯಗಳು ನಡೆಯಬೇಕಾದರೆ ನಮ್ಮಿಬ್ಬರಾಗಲಿಕ್ಕೆ ಅನಿವಾರ್ಯ ರಂಗಪ್ಪ ಕಬ್ಬಾಳಮ್ಮನಿಗೆ ಕೊಟ್ಟ ಮಾತಿನ ಪ್ರಕಾರ ತನ್ನ ಮೈ ಮೇಲೆ ತಾನೇ ಕೆಂಡ ಒಯ್ಕೊಂಡು ಗರುಡ್ಗಂಬ ಆಗಿಬಿಟ್ಟ ಇರಬಹುದು ಈ ಕಲಿಯುಗದ ಯಾತ್ರೆ ಮುಗಿಸೋಕೆ ಆ ಕಬ್ಬಾಳಮ್ಮನೇ ಆಡಿರೋ ಲೀಲೆ ಇರಬಹುದು ಬುದ್ಧಿ ಇದು ಇರಬಹುದು ಆ ತಾಯಿದೇ ಲೀಲೆ ಇರಬಹುದು ಬುದ್ಧಿ ಆಮೇಲೆ ಕಬ್ಬಾಳಮ್ಮ ಏನ್ ಮಾಡಿದ್ಲು ಕಬ್ಬಾಳವ್ವ ತನ್ನ ತಂಗಿ ತಂಗಿ ಮಕ್ಕಳನ್ನ ನೋಡ್ಬೇಕು ಅಂತ ಹುಣ್ಸನಳ್ಳಿಗೆ ಹೋದ್ಲು ಏನ್ ಮಲ್ಲಮ್ಮ ನಾಲ್ಕು ದಿವಸದಿಂದ ಕಾಣಿಸ್ಲೇ ಇಲ್ಲ ಎಲ್ ಹೋಗಿದ್ದೆ ಮಗಳನ್ನ ಬಿಟ್ಟು ಬರಕ್ಕೆ ಕಬ್ಬಾಳಕ್ಕೆ ಹೋಗಿದ್ದೆ ಹೌದಾ ಕಬ್ಬಾಳಕ್ಕೆ ಹೋಗಿದ್ರ ನಮ್ಮಕ್ಕನ್ ನೋಡಿದ್ರ ಹೇಗಿದ್ದಾಳ ಅವಳು ಅಯ್ಯೋ ಅವಳನ್ನ ಯಾಕೆ ಜ್ಞಾಪಿಸ್ತೀಯ ಚೆನ್ನಾಗಿದ್ದಾಳೆ ಬಿಡು ಯಾಕ್ ಮಲ್ಲಮ್ಮ ಹೀಗ್ ಮಾತಾಡ್ತಿದ್ದೀರಾ ಹೂ ಬಿಸ್ಲಮ್ಮ ನೀನಾದ್ರೂ ಅಂದುಕೊಂದು ಚಂದಕ್ಕೊಂದು ಮಕ್ಕಳನ್ನ ಹೆತ್ಕೊಂಡು ಗಂಡನ್ ಸೇವೆ ಮಾಡಿಕೊಂಡು ಮುತ್ತೈದೆ ತನ್ನ ಚೆನ್ನಾಗಿ ಪಾಲಿಸ್ತಾ ಇದೀಯ ಆದ್ರೆ ನಿಮ್ಮಕ್ಕ ಕಬ್ಬಾಳಮ್ಮ ಮಕ್ಕಳನ್ನೂ ಹೆರ್ಲಿಲ್ಲ ಗಂಡನಿಗೆ ತಕ್ಕ ಹೆಂಡತಿನೂ ಆಗ್ಲಿಲ್ಲ
ಆದ್ರೆ ಪಂದ್ಯ ಕಟ್ಟಿ ಗಂಡನ್ನ ಗರಡ್ಗಂಬ ಮಾಡಿ ನಿಲ್ಸವಳೆ ಅಂತ ಊರ್ನವರೆಲ್ಲ ಮಾತಾಡ್ತಾವ್ರೆ. ಅಮ್ಮ, ಅಲ್ಲೋಳು ಯಾರು ಬರ್ತಿದ್ದಾರೆ? ಅಯ್ಯೋ, ನಾನು ಹೋಗ್ತೀನಿ ಬಿಸ್ಲಮ್ಮ. ಯಾಕ್ ಮಲ್ಲಮ್ಮ, ಏನಾಯ್ತು? ಮೊದ್ಲೇ ನಿಮ್ಮಕ್ಕ ಬಂಜೆ, ಗಂಡನ್ ಬೇರೆ ಕಳ್ಕಂಡವಳೆ. ಇಂಥವ್ರು ನಮ್ಮಂತ ಬಾಳ್ ಬದುಕದವ್ರನ್ನ ನೋಡ್ ಕೊರ್ಗದ್ರೆ ನಮ್ಗೆ ನಮ್ಮ ಅಂತನಕ್ಕೆ ಒಳ್ಳೇದಾಯ್ತದೇನವ? ಅಷ್ಟೇ, ನೀನು ನಿನ್ ಮಕ್ಳು ಹುಷಾರ್ ಕಣವು. ಮಲ್ಲಮ್ಮ ಹೇಳ್ತಿರೋದು ನಿಜಾನ? ಅವಳು ಹೇಳ್ದಂಗೆ ಆಗ್ಬಿಟ್ರೆ ಅಯ್ಯಯ್ಯೋ, ಬೇಡ ಶಿವನೇ. ಮಕ್ಳೇ, ಆಟಾಡಿದ್ ಸಾಕು, ಮನೆಗೆ ಹೋಗಿ. ಬನ್ನಿ ನೀವು, ಬೇಗ ನಡೀರಿ, ನಡೀರಿ, ನಡೀರಿ ಬೇಗ. ಹಾಗೆ ಕೂರ್ಬೇಕು, ಇಲ್ಲೇ ಕೂರ್ಬೇಕು. ಯಾರು ಮಾತಾಡ್ಬಾರ್ದು, ನಾನು ಹೇಳೋ ತನಕನೂ ಎದ್ದು ಬರಬಾರ್ದು. ನೀನಿಲ್ಲಿ ಕೂರೋ, ಎಲ್ಲರೂ ಇಲ್ಲೇ ಕೂರ್ಬೇಕು. ದೊಡ್ಡಮ್ಮ ಬಂದು ಕೂಗಿದ್ರು ಯಾರೂ ಎದ್ದು ಬರಬಾರ್ದು, ಆಯ್ತಾ? ಅಕ್ಕ ಬಿಸ್ಲಮ್ಮ, ಚೆನ್ನಾಗಿದ್ಯಾ ತಂಗಿ? ನಿನ್ ನೋಡಿ ವರ್ಷಗಳೇ ಆಗೋಯ್ತು. ಹೂ ಅಕ್ಕ, ಚೆನ್ನಾಗಿದ್ದೀನಿ. ಅರೆ, ಯಾಕಿಷ್ಟೊಂದು ಹೆದರ್ಕೋತಾ ಇದೀಯಾ? ನಾನ್ ಕಣೆ ನಿಮ್ಮಕ್ಕ ಕಬ್ಬಾಳಿ. ಎಲ್ಲಿ ನಿಮ್ ಯಜಮಾನ್ರು? ಅವರು ಸಂತೆಗೆ ಹೋಗಿದ್ದಾರೆ. ನಾನು ಸಂತೆಗೆ ಹೋಗ್ತಿದ್ದೆ, ಅಷ್ಟಲ್ಲಿ ನೀನ್ ಬಂದ್ಬಿಟ್ಟೆ. ಅಕ್ಕ, ಮನೇಲೇನು ಸಾಮಾನಿಲ್ಲ, ಅಡ್ಗೆ ಮಾಡೋಕು ಏನೂ ಇಲ್ಲ. ಸಂತೆಗೆ ಹೋಗಿ ಸಾಮಾನ್ ತರ್ಲೇಬೇಕು. ನೀನ್ ಇನ್ನೊಂದಿನ ಬರ್ತೀಯಾ? ಇದೇನಮ್ಮ ಹೇಗೆ ಹೇಳ್ತಿದ್ಯಾ? ಹೋಗ್ಲಿ ಬಿಡು, ನಿನ್ ಮಕ್ಳನ್ನಾದ್ರೂ ಕರೀತ್ಯಾ? ಅವ್ರಿಗೆ ನಾನ್ ತಂದಿರೋ ತಿಂಡಿನ ಕೊಟ್ಬಿಟ್ಟು ಮುದ್ದಾಡ್ ಹೋಗ್ತೀನಿ. ಅವರು ಸಂತೆಗೆ ಹೋಗಿದ್ದಾರೆ. ಬಿಸ್ಲಮ್ಮ, ಮತ್ತೆ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ನಿನ್ ಮಕ್ಳು ಮನೇಲಿಲ್ವಾ? ಅಕ್ಕ, ನಾನ್ ನಿಂಗೆ ಯಾಕಕ್ಕ ಸುಳ್ಳು ಹೇಳ್ತೀನಿ? ನಿಜವಾಗ್ಲೂ ಇಲ್ಲ ಅಕ್ಕ. ಹಾಗಾದ್ರೆ ಆ ಪಂಜರಗಳಲ್ಲಿ ಏನಿದೆ? ಓ, ಅದ ಕಲ್ಗಳು. ಓಹೋ, ಕಲ್ಲುಗಳೇ? ಬೇಡಿದ್ದನ್ನ ಕೊಡೋ ಭಗವಂತ ಅನ್ನೋ ಹಾಗೆ. ಅವುಗಳೆಲ್ಲ ಅಲ್ಲೇ ಕಲ್ಲಾಗ ಹೋಗ್ಲಿ, ಅವೆಲ್ಲ ಅಲ್ಲೇ ಕಲ್ಲಾಗ ಹೋಗ್ಲಿ, ಅವುಗಳೆಲ್ಲ ಅಲ್ಲೇ ಕಲ್ಲಾಗ ಹೋಗ್ಲಿ. ಅಮ್ಮ, ಈಗ ಬಂದ್ಯಾ? ತಡವಾಗಿ ಬಂದಿದ್ದೆ ಒಳ್ಳೇದಾಯ್ತು. ಬಾ ಕಂದ, ನೀನಲ್ಲಿ ಕೂತ್ಕೋ, ನಾನು ಎಲ್ಲರನ್ನೂ ಕರ್ಕೊಂಡು ಬರ್ತೀನಿ. ಆಯ್ತಮ್ಮ. ಎದ್ದೇಳು ಕಂದ. ಅಯ್ಯೋ ಅಯ್ಯೋ ಶಿವನೇ, ಏನಾಗೋಯ್ತಪ್ಪ ಇದು? ನನ್ ಗಂಡ ಬಂದ್ರೆ ಏನಂತ ಹೇಳಿ ನಾನು? ನನ್ನ ಅಕ್ಕನ ಹತ್ರ ಹೋಗ್ಬೇಕು. ನಾನ್ ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷಣೆ ಆಗಿದೆ. ಹೇಗಾದ್ರೂ ಮಾಡಿ ಮಕ್ಕಳನ್ನ ಉಳಿಸ್ಕೊಳ್ಬೇಕು. ಅಕ್ಕ, ಅಕ್ಕ ನಿಲ್ಲು, ಅಕ್ಕ, ಅಕ್ಕ.
ಕಲಿಯದೇನೆ ಹುಸಿಯ ನುಡಿದೆ ನಿನ್ನ ಜರಿದು ಪಾಪಿಯಾದೆ ಮನ್ನಿಸಮ್ಮ ನನ್ನ ಈ ಪಾಪ ನೀಗೆ ಸುತ್ತಾಯೇ ಶಾಪ ನೆರೆಯವರ ಚಾಡಿ ಮಾತ ಕೇಳಿನ ಮರುಳಾದೆ ಒಡ ಹುಟ್ಟಿದ ಅಕ್ಕ ನಿನ್ನ ಮಮತೆಯ ಮರೆತೋದೆ ಮಕ್ಕಳಿಗೆ ಜನ್ಮದಾತೆ ನಾನೆಂಬ ಗರ್ವದಲ್ಲಿ ಲೋಕ ಮಾತೆ ನೀನೆಂಬುದ ತಿಳಿಯಲಿಲ್ಲ ಮನಸ್ಸಿನಲ್ಲಿ ಅಕ್ಕ ನಿನ್ನ ದಿವ್ಯ ದೃಷ್ಟಿ ಕೆಟ್ಟದೆಂದು ಬಂಡಿಗೆ ಬಂದು ಸೇವೆ ಮಾಡಿ ಹೋಗುವೆನು ಕರುಳ ಬಳ್ಳಿ ಕಣ್ಣ ಮುಂದೆ ಕಳ್ಳಾಗಿ ನಿಂತಿದೆ ಹೆತ್ತ ತಾಯಿ ನಾನಿದ್ದು ಫಲವೇನು ಹೇಳೋ ಕರುಣೆ ತೋರು ಕರುಣಾಮಯ್ಯೇ ಕಬ್ಬಾಳದೇವಿ ಸೆರಗೊಟ್ಟಿ ಬೇಡುವೆ ನಮ್ಮ ನನ್ನ ಆಡಿದ ಮಾತು ಬಿಟ್ಟ ಬಾಣ ಎಂದಿಗೂ ತಿರುಗಿ ಬರಲ್ಲ ಮಕ್ಕಳ ಮೇಲಿನ ಮಮತೆಯನ್ನು ಬಯಸಿ ಬಂದ ನನಗೆ ಹೊಟ್ಟೆ ಉರಿಸಿದೆ ಆ ಹೊಟ್ಟೆ ಉರಿಯಲ್ಲಿ ಆಡಿದ ಮಾತು ತಟ್ಟಿದೆ ಇದಕ್ಕೆ ಬೇರೆ ಪರಿಹಾರವೇ ಇಲ್ಲ ಅಯ್ಯೋ ಅಕ್ಕ
ಅಕ್ಕ. ನಿನ್ನ ಮಕ್ಕಳು ಕಲ್ಲಾಗಿರುವ ಈ ಕ್ಷೇತ್ರವು ಮುಂದೆ ಕಲಿಯುಗದಲ್ಲಿ ಪುಣ್ಯಕ್ಷೇತ್ರವಾಗಲಿ. ನೀನು ಇಲ್ಲಿಯೇ ನೆಲೆಸು. ಸುಳ್ಳು ಮೋಸ ಮಾಡುವವರಿಗೆ ಈ ಸ್ಥಳದ ಪವಾಡ ಮುಂದೆ ಪಾಠವಾಗುತ್ತದೆ. ನನಗೆ ಅವಮಾನವಾದ ಈ ಸ್ಥಳಕ್ಕೆ ಮತ್ತೆ ಕಾಲಿಡುವುದಿಲ್ಲ. ನೀನೆ ನನ್ನ ಕೊಂಡ ಬಂಡಿಗೆ ಬಂದು ಮೆರೆದು ಹೋಗು. ನಾನು ಬರ್ತಾ ಇದ್ದೀನಿ. ಅಲ್ಲಿ ನೋಡು, ಇನ್ನು ಮುಂದೆ ನಮ್ಮಿಬ್ಬರಿಗೂ ಅವನೊಬ್ಬನೇ ಮಗ. ಅವನಿಗೆ ನಾವಿಬ್ಬರೂ ತಾಯಂದಿರು. ಮುಂದೆ ನಡೆಯುವ ನನ್ನ ಜಾತ್ರೆಯಲ್ಲಿ ಸಿಡಿಯನ್ನು ಆಡಿ ಸಿಡಿರನ್ನ ಎಂದು ಪ್ರಖ್ಯಾತಿ ಹೊಂದಲಿ. ಎಲ್ಲವೂ ಮಂಗಳವಾಗಲಿ. ಈ ರೀತಿಯಾಗಿ ತಂಗಿ ಬಿಸ್ಲಮ್ಮ, ಆಕೆ ಮಗುನ, ಹರ್ಸಿ, ತಾಯಿ ಕಬ್ಬಾಳವ್ವ ಗುಡಿಯಲ್ಲಿ ನೆಲೆಗೊಂಡ್ಲು. ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು, ಬೆಳ್ಳಿ ಮೋಡದ ನಡುವೆ ಇಳಿದು ಬಂದಳು, ಭಕ್ತರ ರಕ್ಷಿಸಲು ಧರೆಯ ಬೆಳಗಲು, ಮೈಕತಿ ಕಾಳಮ್ಮ ಸತ್ಯವಂತೆ ಕಬ್ಬಾಳಮ್ಮ, ಬಂದಳು ತಾಯಿ ಆದಿಶಕ್ತಿಯೋ, ಬಂದಳು ತಾಯಿ ಆದಿಶಕ್ತಿಯೋ, ಕಣಿವೆ ದುರ್ಗದ ತಾಯಿ ಕಬ್ಬಾಳಿಯೋ, ಕಣಿವೆ ದುರ್ಗದ ತಾಯಿ ಕಬ್ಬಾಳಿಯೋ. ಹೋಯ್ ಸತ್ಯದಿಂದ ನಡೆದವಳು ಸತ್ಯವಂತ್ಯ ಆದವಳು, ಸತ್ಯದಿಂದ ನಡೆದವಳು ಸತ್ಯವಂತ್ಯ ಆದವಳು, ತಾಯಿ ಬರಿಯಮ್ಮನಿಗೆ ಪೂಜೆ ಸಲ್ಲಿಸಿ, ತಾಯಿ ಬರಿಯಮ್ಮನಿಗೆ ಪೂಜೆ ಸಲ್ಲಿಸಿ, ತಮ್ಮ ಭೈರವನಿಗೆ ನೆಲೆ ಮಾಡಿ ಮೈ ಕಾತಿ, ತಮ್ಮ ಭೈರವನಿಗೆ ನೆಲೆ ಮಾಡಿ ಮೈ ಕಾತಿ, ಗಂಡ ಕೆಂಡಯ್ಯನ ತಲೆ ಮ್ಯಾಲೆ ಹುರಿಯುವ ಕೆಂಡವ ಸುರಿಸಿದಳು ಕಂಬಾಳಿ, ಹುರಿಯುವ ಕೆಂಡವ ಸುರಿಸಿದಳು ಕಂಬಾಳಿ, ತಂಗಿ ಬಿಸಿಲಮ್ಮಳ ಮಕ್ಕಳನು, ತಂಗಿ ಬಿಸಿಲಮ್ಮಳ ಮಕ್ಕಳನು, ಕಲ್ಲನ್ನು ಮಾಡಿ ನಿಂತವಳೆ ಮಾ ಕಾಳಿ, ಬಂದಳು ನಮ್ಮ ತಾಯಿ ಕಮ್ಮಾಳಿ ಬಂದಳು, ಕೈಲಾಸದಿಂದ ಧರೆಗೆ ಇಳಿದು ಬಂದಳು, ಕೈಲಾಸದಿಂದ ಧರೆಗೆ ಇಳಿದು ಬಂದಳು. ದರಿಯಲ್ಲಿ ಕಬ್ಬಳಮ್ಮ ಹೂವಂತೆ ನಗುತ್ತಿಹಳು, ದರಿಯಲ್ಲಿ ಕಬ್ಬಳಮ್ಮ ಹೂವಂತೆ ನಗುತ್ತಿಹಳು, ಪಟ್ಟೆ ಸೀರೆಯ ನುಟ್ಟು ನಿಂತವಳು, ಹಣಿಯಲ್ಲಿ ಕಾಸಗಲ್ಲ ಕುಂಕುಮ ಇಟ್ಟವಳು, ಹಣಿಯಲ್ಲಿ ಕಾಸಗಲ್ಲ ಕುಂಕುಮ ಇಟ್ಟವಳು, ಕೊರಳಲ್ಲಿ ನಿಂಬೆ ಮಾಲೆ ತೊಟ್ಟವಳು, ಕರದಲ್ಲಿ ಒಳೆಯುವ ತ್ರಿಶೂಲ ಹಿಡಿದವಳು, ಕರದಲ್ಲಿ ಒಳೆಯುವ ತ್ರಿಶೂಲ ಹಿಡಿದವಳು, ಆದಿಶಕ್ತಿಯ ರೂಪ ಹೊತ್ತವಳು, ಕುದುರೆಯ ಮೇಲೇರಿ ನಲಿ ನಲಿದು ಬಂದವಳು, ಕುದುರೆಯ ಮೇಲೇರಿ ನಲಿ ನಲಿದು ಬಂದವಳು, ದುರ್ಗ ಗೆದ್ದವಳು ಕರಿ ದುರ್ಗಿ ಆದವಳು, ಬಂದವಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು,
ಕೈಲಾಸದಿಂದ ತಾಯಿ ಇಳಿದು ಬಂದಳು. ಶಿವರಾತ್ರಿ ದಿನದಂದು ಹೊನ್ನೇರು ಚಪ್ಪರವು, ಶಿವರಾತ್ರಿ ದಿನದಂದು ಹೊನ್ನೇರು ಚಪ್ಪರವು, ದನಗಳ ಜಾತ್ರೆಯ ವೈಭವವು ಕೆಂಡದುಕೊಂಡಾದ ಮೇಲೆ ಮಾತಾಯಿ ಮಾ ಕಾಳಿ, ಕೆಂಡದುಕೊಂಡಾದ ಮೇಲೆ ಮಾತಾಯಿ ಮಾ ಕಾಳಿ, ನಡೆದು ಬರುವವಳು ಮೈ ಕಾತಿ ತೇರಿನ ಉತ್ಸವವು ನೆನೆವುದು ಸಣಗರದಿ, ತೇರಿನ ಉತ್ಸವವು ನೆನೆವುದು ಸಣಗರದಿ, ತೇರಿಗೆ ಹಣ್ಣು ಜವನ ಎಸೆಯುವರು ಕಬ್ಬಾಳಿ ದೇವಿಗೆ ತಂಬಿಟ್ನಾರತಿ ಬೆಳಗಿ, ಕಬ್ಬಾಳಿ ದೇವಿಗೆ ತಂಬಿಟ್ನಾರತಿ ಬೆಳಗಿ, ಹರಕೆಯ ತಾಯಿಗೆ ನೀಡುವರು ಎಲ್ಲರೂ ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು. ಯನ್ನು ಸಲ್ಲಿಸಿ ಸಿಡಿಯನ್ನು ಆಡಿಸಿ, ಉಡಿಯನ್ನು ಸಲ್ಲಿಸಿ ಸಿಡಿಯನ್ನು ಆಡಿಸಿ, ಮಂಗಳ ವಾದ್ಯದ ಮೇಳದಲ್ಲಿ ಡೊಳ್ಳು ತಂಟೆಗಳ ಬಾರಿಯ ಸತ್ತಿನಲ್ಲಿ, ಡೊಳ್ಳು ತಂಟೆಗಳ ಬಾರಿಯ ಸತ್ತಿನಲ್ಲಿ, ವೀರಗಾಸೆ ಕುಣಿತದಲ್ಲಿ ಮುತ್ತಿನ ಪಲ್ಲಕ್ಕಿ ಮೇಲೇರಿ ಉತ್ಸವದಿ, ಮುತ್ತಿನ ಪಲ್ಲಕ್ಕಿ ಮೇಲೇರಿ ಉತ್ಸವದಿ, ತಾಯಿ ಕಬ್ಬಾಳಮ್ಮ ಬರುತ್ತಿಹಳು ಬೇಡುವ ಭಕ್ತರಿಗೆ ಭಾಗ್ಯವ ನೀಡಿಹಳು, ಬೇಡುವ ಭಕ್ತರಿಗೆ ಭಾಗ್ಯವ ನೀಡಿಹಳು, ಕಬ್ಬಳು ಕ್ಷೇತ್ರದಿ ನೆಲೆಯಾಗಿ ನಿಂತವಳು ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು, ಬೆಳ್ಳಿ ಮೋಡದ ನಡುವೆ ನಲಿದು ಬಂದಳು, ಭಕ್ತರ ರಕ್ಷಿಸಲು ಧರೆಯ ಬೆಳಗಲು ಐಕಾತಿ ಕಾಳಮ್ಮ ಸತ್ಯವಂತೆ ಕಬ್ಬಾಳಮ್ಮ, ಬಂದಳು ತಾಯಿ ಆದಿಶಕ್ತಿಯು, ಬಂದಳು ತಾಯಿ ಆದಿಶಕ್ತಿಯು, ಕಣಿವೆ ದುರ್ಗದ ತಾಯಿ ಕಬ್ಬಾಳಿಯು, ಕಣಿವೆ ದುರ್ಗದ ತಾಯಿ ಕಬ್ಬಾಳಿಯು, ಬಂದಳು ತಾಯಿ ಅಮ್ಮ ಕಬ್ಬಾಳಿ ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು, ಕೈಲಾಸದಿಂದ ತಾಯಿ ಇಳಿದು ಬಂದಳು.